ನ್ಯೂಸ್ ಅವರ್ನ ಫಸ್ಟ್ ಹಾಫ್ನಲ್ಲಿರೋ ಸುದ್ದಿಗಳನ್ನು ಫಾಸ್ಟಾಗಿ ಹೇಳ್ಕೊಂಡು ಹೋಗ್ಬಿಡ್ತೀನಿ. ಸೆಕೆಂಡ್ ಹಾಫ್ನಲ್ಲಿ ನಿಮಗೆ ಹೆಚ್ಚು ಆಸಕ್ತಿ ಇರುವ ಸುದ್ದಿಗಳು ಇದ್ದಾವೆ ಅಂತ ನನ್ನ ನಂಬಿಕೆ. ಬಳ್ಳಾರಿ ವಿಷಯವನ್ನು ಮುಗಿಸ್ಬಿಡೋಣ. ಬಳ್ಳಾರಿಯಲ್ಲಿ ಮಿಸ್ಫೈರ್ನಿಂದ ಮೃತಪಟ್ಟಂಥ, ಆ್ಯಸ್ ಆಫ್ ನೌ ಹಂಗೆ ಅನ್ನಿಸ್ತಾ ಇದೆ, ಅದಕ್ಕೆ ಹೇಳ್ತಾ ಇದ್ದೀನಿ, ಮಿಸ್ಫೈರ್ನಿಂದ ಮೃತಪಟ್ಟ ಕಾಂಗ್ರೆಸ್ ಕಾರ್ಯಕರ್ತ ರಾಜಶೇಖರ್ದು ಪೋಸ್ಟ್ ಮಾರ್ಟಮ್ 2 ಸಲ ಆಗಿದೆ ಅಂತ ಒಂದು ಸುದ್ದಿ ಜೋರು ಹರಿದಾಡ್ತಾ ಇದೆ. ಜನವರಿ 1ನೇ ತಾರೀಕು ಸಾಯಂಕಾಲ ಇನ್ಸಿಡೆಂಟ್ ಆಯಿತು. ಜನವರಿ 2ನೇ ತಾರೀಕು ಬೆಳಗ್ಗೆ 6 ಗಂಟೆಗೆ ಬಿಮ್ಸ್ನಲ್ಲಿ ಈತನ ಪೋಸ್ಟ್ ಮಾರ್ಟಮ್ ಶುರುವಾಯಿತು. 10 ಗಂಟೆಗೆ ಇನ್ನೊಬ್ಬ ಸ್ಪೆಷಲಿಸ್ಟ್ ಬಂದು ಒಂದು ಪೋಸ್ಟ್ ಮಾರ್ಟಮ್ ಮಾಡಿದ್ರು. ಬಿಮ್ಸ್ನ ಸಿಬ್ಬಂದಿ ಅದನ್ನು ಸಮರ್ಥನೆ ಮಾಡಿಕೊಳ್ತಾರೆ, ಹಿಂಗೆ ಸಾಮಾನ್ಯವಾಗಿ ಆಗುತ್ತೆ ಅಂತಾರೆ ಅವರು. ಆದರೆ ಜೋರು ಹರಿದಾಡ್ತಾ ಇರುವ ಸುದ್ದಿ ಏನು ಅಂದರೆ, ಫಸ್ಟ್ ಟೈಮ್ ಪೋಸ್ಟ್ ಮಾರ್ಟಮ್ ಮಾಡಿದಾಗ ಈತನ ಬಾಡಿಯಿಂದ ಬುಲೆಟೇ ತೆಗೆದಿರಲಿಲ್ಲ ಹೊರಗೆ ಅಂತ. ಒಳಗಿದ್ದಂಥ ಬಂದೂಕಿನ ಗುಂಡನ್ನು ಒಳಗೆ ಇಟ್ಟು ಹೊಲಿದು ಇದನ್ನು ಹೆಣ ಹೂತು ಬಿಡುವ ಅಥವಾ ಸುಟ್ಟು ಬಿಡುವ ಪ್ಲಾನ್ ಆಗಿತ್ತು ಅಂತ ಚರ್ಚೆ ಇರೋದು. ಹಂಗೆ ಮಾಡಿದ್ರೆ ಏನಾಗುತ್ತೆ? ಬುಲೆಟ್ಟೇ ರಿಕವರ್ ಆಗಲಿಲ್ಲ ಅಂದರೆ ಅದು ಯಾರ ಬಂದೂಕಿನಿಂದ ಹಾರಿದ್ದು ಅನ್ನೋ ಪ್ರಶ್ನೆ ಹಾಗೆ ಉಳ್ಕೊಂಬಿಡುತ್ತೆ. ಆವಾಗ ಆರೋಪಿ ಸೇಫ್ ಮಾಡ್ಬೋದು ಅನ್ನುವ ಪ್ರಯತ್ನ ನಡೀತು ಅಂತ. ಅದೇ ಒಂದು ವೇಳೆ ಉದ್ದೇಶ ಆಗಿದ್ದರೆ ನಾಳೆ ದಿವಸ ಕೋರ್ಟ್ನಲ್ಲಿ ಕೇಸ್ ಶುರುವಾದ ಮೇಲೆ ಯಾವುದಾದ್ರೂ ಒಳ್ಳೆ ಡಿಫೆನ್ಸ್ ಲಾಯರು ಅಪ್ರೈಟ್ ಜಡ್ಜ್ ಕೈಗೆ ಕೇಸ್ ಬಂದಿದ್ದರೆ ಹಾಗೆ ಮಾಡಿದವ್ರನ್ನ ಕಮಾನ್ ಹತ್ತಿಸ್ಬಿಡ್ತಿದ್ರು. ಹೇಳ್ತೀನಿ ನಾನು ನಿಮಗೆ, ಕಮಾನ್ ಹತ್ತಿಸ್ಬಿಡ್ಬೋದಾಗಿತ್ತು. ಹಾಗೆ ಅದೇ ಒಂದು ವೇಳೆ ಉದ್ದೇಶ ಆಗಿದ್ದರೆ ಗೊತ್ತಿಲ್ಲ. ಡಾಕ್ಟರ್ ಮೇಲೆ ಏನಾದರೂ ಪ್ರೆಷರ್ ಇತ್ತಾ, ಫೋರ್ಸ್ ಇತ್ತಾ, ವಿ ಡೋಂಟ್ ನೋ ದ್ಯಾಟ್. ಗೊತ್ತಿಲ್ಲ, ಯಾಕೆ ಮಾತಾಡೋಣ. ಒಂದು ವೇಳೆ 6 ಗಂಟೆಯ ಪೋಸ್ಟ್ ಮಾರ್ಟಮ್ನಲ್ಲಿ ಒಳಗಡೆ ಇರುವ ಗುಂಡನ್ನು ಹೊರಗೆ ತೆಗೆಯದೆ ಮಣ್ಣು ಕೊಡುವಂಥ ಉದ್ದೇಶ ಆಗಿದ್ದಿದ್ದರೆ, ಅದು ಯಾರ್ದಾರು ಫೋರ್ಸ್ಗಾಗಿದ್ದಿದ್ರೆ ಏನು ಆಗಿರಬಹುದು ಅಂತ ನಾನು ನಿಮ್ಗೊಂದು ಹೇಳ್ತೀನಿ. ಯಾರೋ ಫೋರ್ಸ್ ಹಾಕಿದ್ರು ಅಂತಲೇ ಇಟ್ಕೊಳ್ಳಿ, ಯಾರೋ ಒಬ್ಲೈಜ್ ಮಾಡಿದ್ರಪ್ಪ ಪೋಸ್ಟ್ ಮಾರ್ಟಮ್ ಮಾಡೋ ಡಾಕ್ಟ್ರು, ಅದಾದಮೇಲೆ ಯೋಚನೆ ಮಾಡಿರ್ತಾರೆ. ನಾನು ಹೇಳಿದ್ನಲ್ಲ, ಈಗ ನಾಳೆ ದಿವಸ ಕೇಸ್ ಶುರುವಾದ ಮೇಲೆ ಅದರ ಒಳ್ಳೆ ಡಿಫೆನ್ಸ್ ಲಾಯರು ಅಪ್ರೈಟ್ ಜಡ್ಜ್ ಕೈಗೆ ಬಂದುಬಿಟ್ರೆ ನಮ್ಮನ್ನು ಹರಿದು ಊರು ಬಾಗಿಲು ಮಾಡ್ತಾರೆ ಅಂತ ಅಂದಾಜಿರುತ್ತೆ ಅವ್ರಿಗೆ. ಸರ್ಕಾರಿ ನೌಕರರು ಇರ್ತಾರಲ್ಲ, ಇವರು ಅಂದರೆ ನಾನು ಜನರಲೈಸ್ ಮಾಡಿ ಹೇಳ್ತಾ ಇಲ್ಲ, ವಾಟ್ ಐ ಹ್ಯಾವ್ ಸೀನ್ ಜನರಲಿ, ಸಾಮಾನ್ಯವಾಗಿ ಬಹುತೇಕರು ಅಂದ್ಕೊಳ್ಳಿ ಅಥವಾ ಅರ್ಧಕ್ಕರ್ಧ ಜನ ಅಂದ್ಕೊಳ್ಳಿ, ರಾಜಕಾರಣಿಗಳ ಬಾಲಬಡುಕರು ಆಗಿರ್ತಾರೆ. ಎಲ್ಲಿ ತನಕ ತಮ್ಮ ಬುಡಕ್ಕೆ ಬರಬಾರ್ದು, ಅಲ್ಲಿ ತನಕ ಫೇವರೇಬಲ್ ಆಗಿ ಏನೇನು ಮಾಡ್ಬೋದೋ ಮಾಡ್ತಾರೆ. ತಮ್ಮ ಬುಡಕ್ಕೆ ಬರುತ್ತೆ ಅಂತ ಗೊತ್ತಾಗ್ಬಿಟ್ರೆ ನಮಗೆ ಅವ್ರು ಲಾಭಕ್ಕೆ ಹಿಡ್ಕೊಂಡು ಕುತ್ಕೊಂಡ್ಬಿಡ್ತಾರೆ. ಕಾನೂನು ಹಿಂಗೆ ಹೇಳುತ್ತೆ ಅಂತ. ಇಲ್ಲೂ ಹಾಗೆ ಆಗಿದೆಯೇನೋ. ಈಗ ಉದಾಹರಣೆಗೆ ಧಾರವಾಡದ ವಿನಯ್ ಕುಲಕರ್ಣಿ ಕೇಸಪ್ಪ, ಯೋಗೀಶ್ ಗೌಡ ಕೊಲೆ ಕೇಸು. ಪೊಲೀಸರಿಗೆ ಏನು ಅನ್ನಿಸ್ಬಿಡ್ತು, ಸಾಹೇಬರು ವಿನಯ್ ಕುಲಕರ್ಣಿ ಅವರು ಇದ್ದಾರೆ, ನಮಗೆ ಏನಾದರೂ ನಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾರೆ ಅಂತ ಅನ್ನಿಸ್ಬಿಡ್ತು. ಅದೊಂದು ಮರ್ಡರ್ ಕೇಸ್ನಲ್ಲಿ ವಿನಯ್ ಕುಲಕರ್ಣಿನ ಸೇಫ್ ಮಾಡೋದಕ್ಕೆ ಏನೇನು ಮಾಡಬೇಕು ಎಲ್ಲ ಮಾಡಿಬಿಟ್ರು. ಮಣ್ಣು ತಿನ್ನೋ ಕೆಲಸ ಮಾಡಿದ್ರು ಅವರು. ಈಗ ಅನುಭವಿಸ್ತಾ ಇದ್ದಾರೆ. ಅಂಥದ್ದು ಯಾವುದಾದರೂ ಇಲ್ಲಿನ ವೈದ್ಯನಿಗೆ ನೆನಪಾಗಿ ಆ್ಯಸ್ ಇಟ್ ಈಸ್ ಹೆಂಗಿದೆಯೋ ಹಂಗೆ ಮಾಡೋಣ ಅಂತ ಅಂದ್ಕೊಂಡಿದ್ರೆ ಓಕೆ, ಒಳ್ಳೆಯದು. ಅದರ್ವೈಸ್ ನಾಳೆ ದಿವಸ ಕೋರ್ಟ್ನಲ್ಲಿ ಪ್ರಶ್ನೆ ಬರ್ತಿರ್ಲಿಲ್ವೇನ್ರಿ? ಯಾವುದೋ ವ್ಯಕ್ತಿ ಗುಂಡು ಬಡ್ದಾಗ ಒಂದು ಎಂಟ್ರಿ ವೂಂಡ್ ಅಂತ ಇರುತ್ತೆ, ಇನ್ನೊಂದು ಎಕ್ಸಿಟ್ ವೂಂಡ್ ಅಂತ ಇರುತ್ತೆ. ಗುಂಡು ಪಾರಾಗಿ ಹೋಗಿಬಿಟ್ಟಿದ್ರೆ, ಎದೆಗೆ ಬಿದ್ದ ಗುಂಡು ಬೆನ್ನಿನಿಂದ ಹೊರಗೆ ಹೋಗಿದ್ರೆ ಒಂದು ಎಂಟ್ರಿ ವೂಂಡು ಇರಬೇಕು, ಎಕ್ಸಿಟ್ ವೂಂಡು ಇರಬೇಕು. ಈತಂದು ಎಕ್ಸಿಟ್ ವೂಂಡ್ ಎಲ್ಲಿದೆಯಪ್ಪ ಅಂತ ಕೇಳಿದ್ರೆ ಏನು ಉತ್ತರ ಕೊಡೋಕ್ಕಾಗ್ತಿತ್ತು? ಬಿಕಾಸ್ ದೇರ್ ಇಸ್ ನೋ ಎಕ್ಸಿಟ್ ವೂಂಡ್. ಸಾಮಾನ್ಯವಾಗಿ ಈಗ ನಿಮ್ಮ ಹತ್ರ ಇರುವಂಥ ಪಿಸ್ತೂಲ್ಗಳಿಗೆ, ರಿವಾಲ್ವರ್ಗಳಿಗೆ 0.32 ಬೋರಿನ ಲೈಸೆನ್ಸ್ ಕೊಟ್ಟಿರ್ತಾರೆ, 0.22, 0.32. ಆ ವೆಪನ್ಗಳು ಇನ್ನೊಬ್ಬ ವ್ಯಕ್ತಿಯನ್ನು ಕೊಲ್ಲಬಹುದು. ಈಗ 0.22 ಕರೆಕ್ಟಾಗಿ ಹೊಡಿಬಾರ್ದು ಜಾಗಕ್ಕೆ ಹೊಡೆದ್ರೆ ಸಾಯ್ತಾರೆ ಜನ, ಇಲ್ಲ ಅಂತಲ್ಲ. ಬಟ್ ಒಬ್ಬ ಮನುಷ್ಯನ ದೇಹವನ್ನು ಪಾರು ಮಾಡಿಕೊಂಡು ಹೋಗುವಷ್ಟು ಶಕ್ತಿ ಆ ಗುಂಡುಗಳಿಗಿರೋದಿಲ್ಲ. ಮನುಷ್ಯನ ಕೊಲ್ತವೆ, ಗುಂಡು ಒಳಗೆ ಉಳ್ಕೊಂಡಿರುತ್ತೆ. ಈ ಪೊಲೀಸರ ಹತ್ರ, ಮಿಲಿಟ್ರಿ ಅವ್ರ ಹತ್ರ ಇರ್ತಾವಲ್ಲ ವೆಪನ್ಸು, ಅವುಗಳ ತಾಕತ್ತೇ ಬೇರೆ. ಹೌದ್ರಿ, ನೀವು ಈಗ ಓಬಿ ರಾಯನ ಕಾಲದ ಬಂದೂಕು ಅಂತೀವಲ್ಲ 303, ಅವು ತುಂಬ ತಾಕತ್ತಿರುತ್ತೆ ಅವುಗಳಿಗೆ. ಅಂಥ ಬಂದೂಕಿನಿಂದ ಗುಂಡು ಹೊಡೆದ್ರೆ ಪಾರಾಗ್ಬಿಟ್ಟಿರ್ತವೆ. ದೇಹದಿಂದ ಒಂದು ಕಡೆ ಹೋಗಿ ಇನ್ನೊಂದು ಕಡೆಯಿಂದ ಹೊರಗೆ. ನಾಳೆ ಎಕ್ಸಿಟ್ ವೂಂಡ್ ಎಲ್ಲಿತ್ತು ರಾಜಶೇಖರಂದು ಅಂತ ಕೇಳಿದ್ರೆ ಏನು ಉತ್ತರ ಕೊಡೋಕ್ಕಾಗ್ತಿತ್ತು? ಗುಂಡು ಯಾಕೆ ರಿಕವರಿ ಆಗಿಲ್ಲ ಅಂದರೆ ಏನು ಉತ್ತರ ಕೊಡೋಕ್ಕಾಗತ್ತೆ? ಪಾರಾಗ್ಬಿಟ್ಟಿದೆ, ಗುಂಡು ಹೋಗ್ಬಿಟ್ಟಿದೆ ಎಲ್ಲೋ ಅಂತಂದರೆ ಹಾಗಿದ್ರೆ ಯಾವುದಪ್ಪ ಬಂದೂಕು ಅನ್ನೋ ಪ್ರಶ್ನೆ ಬರಲ್ವಾ? ಬ್ಯಾಲಿಸ್ಟಿಕ್ ಎಕ್ಸ್ಪರ್ಟ್ಸ್ಗೆ ವೂಂಡ್ ನೋಡಿದ್ರೆ ಗೊತ್ತಾಗತ್ತೆ ರೀ, ಇದು ಇಷ್ಟು ಬೋರ್ನ ವೆಪನ್ನಿಂದ ಹೊಡೆದಿರೋದು ಅಂತ. ಅದರ ಜೊತೆಗೆ
ಗುಂಡು ಇಂಟ್ಯಾಕ್ಟ್ ಆಗಿದ್ದರೆ ಯಾವ ವೆಪನ್ನಿಂದ ಅಂದರೆ ನಾಳೆ ಒಂದು ದಿವಸ ಒಂದು ವೆಪನ್ ತಂದರೆ ಈ ವೆಪನ್ನಿಂದ ಈ ಗುಂಡು ಫೈರ್ ಆಗಿದೆಯಾ ಆಗಿಲ್ವಾ ಅನ್ನೋದನ್ನು ಕಂಡುಹಿಡಿಬೋದು ಇಂಟ್ಯಾಕ್ಟ್ ಆಗಿ ಗುಂಡಿದ್ದರೆ. ಹೆಂಗೆ ಮನುಷ್ಯನಿಗೆ ಫಿಂಗರ್ ಪ್ರಿಂಟ್ ಇರ್ತಾವಲ್ಲ, ಹಾಗೆ ಫೈರ್ ಆರ್ಮ್ನ ಒಳಗಡೆ ಒಂದಷ್ಟು ಗೆರೆಗಳಿರ್ತವೆ, ಅದರ ಮಾರ್ಕ್ ಮೂಡಿರುತ್ತೆ ಬುಲೆಟ್ ಮೇಲೆ. ತುಂಬ ಎಕ್ಸ್ಪರ್ಟ್ಗಳಿದ್ರೆ ಅದನ್ನು ಕಂಡು ಹಿಡಿಬೋದು. ಈಗ ಬಿಮ್ಸ್ನ ವೈದ್ಯರುಗಳು ಹೇಳ್ತಾರೆ ಇಲ್ಲ ಇಲ್ಲ ಹಾಗಾಗೇ ಇಲ್ಲ, 6 ಗಂಟೆಗೆ ಪೋಸ್ಟ್ ಮಾರ್ಟಮ್ ಶುರುವಾಯಿತು, ಒಳಗಡೆ ಆ ಬಂದೂಕಿನ ಗುಂಡು ಬರ್ಸ್ಟ್ ಆಗಿಬಿಟ್ಟಿತ್ತು, ಒಂದಷ್ಟು ರಿಕವರಿ ಮಾಡಿದ್ವಿ. ಇನ್ನೊಬ್ಬರು ಎಕ್ಸ್ಪರ್ಟ್ ಬಂದರು, ಅವರು ಬಂದು ಮತ್ತೆ ಇನ್ನೊಂದು ಸಲ ನೋಡಿ ಇನ್ನೊಂದಷ್ಟು ಚರ್ರೆಗಳನ್ನು ಅಂದರೆ ಪೀಸ್ ಆಗಿರುತ್ತಲ್ಲ ಗುಂಡು, ಅವುಗಳನ್ನು ರಿಕವರಿ ಮಾಡಿದ್ದಾರೆ ಅಷ್ಟೇ, ಬೇರೆ ಏನೂ ಆಗಿಲ್ಲ ಅಂತಾರೆ ಅವರು. ಹಾಗೆ ಆಗಿರಲಿ, ಒಳ್ಳೆಯದು. ಕೊಟ್ಟ ಸಂಬಳಕ್ಕೆ ತೆಗೆದುಕೊಂಡಿರುವ ಓತ್ಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡು ಹೋದರೆ ಯಾರಿಗೇನು ಸಮಸ್ಯೆ ಇದೆ? ಬಟ್ ಈ ವಿಷಯ ಭಾಳ ಜೋರು ಚರ್ಚೆಗೆ ಬಂದ್ಬಿಡ್ತು. ಕುಮಾರಸ್ವಾಮಿ ಅವರು ಮಾತಾಡಿದ್ರು, ರಾಮುಲು ಅವರು ಮಾತಾಡಿದ್ರು. ಇವರ ಆರೋಪ ಏನು? ಒಳಗೆ ಗುಂಡಿಟ್ಟು ಆತನ ಹೆಣ ಹೊಲದು ಮಣ್ಣು ಮಾಡಿ ನಾಳೆ ಜನಾರ್ದನ್ ರೆಡ್ಡಿ ಅವರ ಬಂದೂಕಿನಿಂದ ಹಾರಿದ್ದು, ಜನಾರ್ದನ್ ರೆಡ್ಡಿ ಅವರು ಗನ್ಮ್ಯಾನ್ ಬಂದೂಕಿಂದ ಹಾರಿದ್ದು ಅಂತ ಕೇಸ್ ಮಾಡಿಬಿಡೋದಪ್ಪ. ಅಂಥದ್ದೊಂದು ಷಡ್ಯಂತ್ರ ನಡೆದಿತ್ತು ಅಂತ ಇವ್ರಿಗೆ ಅನ್ನಿಸ್ತಾ ಇದೆ. ಕೇಳಿಸ್ಕೊಳ್ಳಿ ಒಮ್ಮೆ. ನಾನು ಈ ಸರ್ಕಾರಕ್ಕೆ ಕೇಳಲಿಕ್ಕೆ ಬಯಸ್ತೀನಿ, ಎಷ್ಟು ಬಾರಿ ಶವ ಪರೀಕ್ಷೆಯನ್ನು ಮಾಡಿದ್ದೀರಿ? ಮೊದಲನೇ ಶವ ಪರೀಕ್ಷೆ ಮಾಡಿದಾಗ ಪೋಸ್ಟ್ ಮಾರ್ಟಮು ಏನು ವರದಿ ಬಂತು? ಪೋಸ್ಟ್ ಮಾರ್ಟಮ್ ಮುಗಿಸಿ ಎಲ್ಲ ದೇಹ ಹೊಲಿದು ಮತ್ತು 2ನೇ ಬಾರಿ ಇನ್ನೊಂದು ಪೋಸ್ಟ್ ಮಾರ್ಟಮ್ ಮಾಡಿದ್ರಲ್ಲ, ಆಗೇನು ವರದಿ ಕೊಟ್ಟರು? 2ನೇ ಬಾರಿ ನೀವು ಪೋಸ್ಟ್ ಮಾರ್ಟಮ್ ಮಾಡಿದಾಗ ಯಾರು 2ನೇ ಬಾರಿ ಪೋಸ್ಟ್ ಮಾರ್ಟಮ್ ಆಗಬೇಕು ಅಂತ ಒತ್ತಾಯ ಹಾಕಿದವರು, 1 ಬಾರಿ ಪೋಸ್ಟ್ ಮಾರ್ಟಮ್ ಮಾಡಿದ ಮೇಲೆ 2ನೇ ಬಾರಿ ಪೋಸ್ಟ್ ಮಾರ್ಟಮ್ ಮಾಡಲಿಕ್ಕೆ ಕಾರಣ ಏನು? ಯಾರು ಒತ್ತಡ ಹಾಕಿದ್ರು? ಈಗ ಪೋಸ್ಟ್ ಮಾರ್ಟಮ್ನಲ್ಲಿ ಬಂದಿರೋ ಮಾಹಿತಿ ಏನು? ಮೊದಲನೇ ಪೋಸ್ಟ್ ಮಾರ್ಟಮ್ನಲ್ಲಿ ಏನೂ ಇಲ್ಲ, ಏನೋ ಒಂಚೂರು ಸಣ್ಣ ಪುಟ್ಟ ತುಂಡಿತ್ತು ಅಂತ ಹೇಳ್ತಾರೆ. 2ನೇ ಪೋಸ್ಟ್ ಮಾರ್ಟಮ್ನ ಮಾಡಲೇಬೇಕು ಅಂತೇಳಿ ಒತ್ತಾಯ ಮಾಡಿಸಿದ್ರಲ್ಲ, 2ನೇ ಪೋಸ್ಟ್ ಮಾರ್ಟಮ್ ಮಾಡಿ ಅಂತ ಹೇಳಿ ಯಾರು ನಿಮ್ಗೆ ಒತ್ತಾಯ ಹಾಕಿದ್ರು? ಮೊದಲನೇ ಪೋಸ್ಟ್ ಮಾರ್ಟಮ್ನಲ್ಲಿ ಗುಂಡು ತೆಗಿಲಿಲ್ಲ, 2ನೇ ಪೋಸ್ಟ್ ಮಾರ್ಟಮ್ನಲ್ಲಿ ಒಂದು ಸಿಕ್ತು ಗುಂಡು. ಇದು ನಡೆದಿರೋ ಘಟನೆ. ನಾನು ಸರ್ಕಾರಕ್ಕೆ ಕೇಳ್ತೀನಿ, ಆ ವ್ಯಕ್ತಿಯ ಜನಾರ್ದನ್ ರೆಡ್ಡಿ ಮನೆ ಹತ್ರ ದಬ್ಬಾಳಿಕೆ ನಡೆಸಿ ಅವ್ರ ಮನೆ ಮುಂದೆ ಹೋಗಿ ಚೇರ್ ಹಾಕೊಂಡು ಕೂತ್ಕೊಳ್ತಕ್ಕಂಥದ್ದೇನಿದೆ, ಪೊಲೀಸ್ ಇಲಾಖೆಯನ್ನು ಸತ್ತೋಗಿದೆಯಾ ಈ ರಾಜ್ಯದಲ್ಲಿ? ಈ ಸರ್ಕಾರ ಸತ್ತೋಗಿದೆಯಾ? ಇಲ್ಲಿ 10-12 ಜನ ಇದ್ದಾಗ ಪೊಲೀಸ್ ಇಲಾಖೆ ಸತ್ತೋಗಿತ್ತಾ ಅಲ್ಲಿಂದ ಅವ್ರನ್ನ ಖಾಲಿ ಮಾಡಿಸ್ಲಿಕ್ಕೆ? ಇಲ್ಲ ಅವನು ಯಾರೋ SP ಸಸ್ಪೆಂಡ್ ಮಾಡೋರಲ್ಲ, ಬೆಳಗ್ಗೆ ಪಾಪ ಅವನು SP ಚಾರ್ಜ್ ತಗೋಬೇಕು, ಪಾಪ ಬರ್ತಾನೆ. ಇಲ್ಲಿ ಇವನ ಇನ್ಎಫಿಷಿಯನ್ಸಿ, ಇವನ್ ಫೇಲ್ಯೂರ್ ಅಂತ ಹೇಳಿ ಸಸ್ಪೆಂಡ್ ಮಾಡಿದ್ದೀರಲ್ಲ. ನಿಮ್ಮ IG ಅಲ್ಲೇ ಇದ್ರಲ್ಲ ಹೆಣ್ಮಗಳು ಸ್ಪಾಟಲ್ಲಿ, ನಿಮ್ಮ ಅಡಿಷನಲ್ SP ಇದ್ನಲ್ಲ, ನಿಮ್ಮ DYSP ಇದ್ನಲ್ಲ, ನೀವು ಅವನೊಬ್ಬನ ಸಸ್ಪೆಂಡ್ ಮಾಡಿ ಇನ್ಎಫಿಷಿಯನ್ಸಿ ಇಲ್ಲ, ಅಲ್ಲಿ ಜವಾಬ್ದಾರಿ ಇರಲಿಲ್ಲ ಹೆಣ್ಮಗಳಿಗೆ, IG-ಗೆ, ಅಡಿಷನಲ್ SP-ಗೆ ಜವಾಬ್ದಾರಿ ಇರಲಿಲ್ಲ. ಅವರೆಲ್ಲ ಆಗಲೇ ಇಂಥ ಕೆಲಸ ಮಾಡಿರೋರು, ಬಳ್ಳಾರಿ ಬ್ಯಾಕ್ಗ್ರೌಂಡ್ ಗೊತ್ತು ಅವ್ರಿಗೆ, ಅವ್ರನ್ನೆಲ್ಲ ಯಾಕೆ? ಇದೇ ಲೈನ್ ಆ್ಯಂಡ್ ಲೆಂಗ್ತಲ್ಲಿ ಶ್ರೀರಾಮುಲು ಅವರು ಮಾತಾಡಿದ್ದಾರೆ, ಜನಾರ್ದನ್ ರೆಡ್ಡಿ ಅವರು ಮಾತಾಡಿದ್ದಾರೆ. ಅದನ್ನೆಲ್ಲ ತೋರಿಸ್ತಾ ಕೂತ್ಕೊಂಡ್ರೆ ಮುಂದಿನ ಸುದ್ದಿಗೆ ಹೋಗೋದಕ್ಕಾಗೋದಿಲ್ಲ. ಕ್ವಿಕ್ಕಾಗಿ ಮುಗಿಸ್ಬಿಡ್ತೀನಿ. ಕುಮಾರಸ್ವಾಮಿ ಅವರು ಕೇಳ್ತಾ ಇರೋ ಪ್ರಶ್ನೆ ನಮಗೂ ಇದೆ, ಅದು SP ಏನು ಮಾಡಿದ್ದೀರಿ ಅಂತ. 8 ವರ್ಷ ನಾನ್ ಎಕ್ಸಿಕ್ಯೂಟಿವ್ನಲ್ಲಿ ಲೋಕಾಯುಕ್ತ ಇತ್ಯಾದಿ ಕೆಲಸ ಮಾಡಿ ಅಂತೂ ಇಂತೂ ಒಂದು ಡಿಸ್ಟ್ರಿಕ್ಟ್ ಎಕ್ಸಿಕ್ಯೂಟಿವ್ ಪೋಸ್ಟ್ ಸಿಕ್ತಪ್ಪ ಅಂತ ಬಳ್ಳಾರಿಗೆ ಬಂದು ಆ ದುರ್ಗಮ್ಮನ ಮುಂದೆ ನಿಂತು ಚೆನ್ನಾಗಿರ್ಲಮ್ಮ ನನ್ನ ಸರ್ವಿಸ್ ಇಲ್ಲಿ ಅಂತ ಬೇಡ್ಕೊಂಡು ಮಂಗಳಾರತಿ ತಗೊಂಡು ನೋಡಿದ್ರೆ ಇಲ್ಲಿ ಗಲಾಟೆ ಶುರುವಾಗ್ಬಿಟ್ಟಿದೆ. ಸಂಜೆ ಅಷ್ಟೊತ್ತಿಗೆ ಸಸ್ಪೆಂಡು. ನಾನು ಕೆಲವು ಸಲ ಹೇಳ್ತೀನಿ, ದಿಸ್ ಇಸ್ ದ ವರ್ಸ್ಟ್ ಟೈಮ್ ಟು ಬಿ ಎ ಗೌರ್ಮೆಂಟ್ ಎಂಪ್ಲಾಯಿ ಅಂತ. ಗಲಾಟೆ ಆಗುತ್ತೆ ಬಳ್ಳಾರಿಯಲ್ಲಿ. ಕೆಲವೇ ಗಂಟೆಗಳ ಮುಂಚೆ ಅಧಿಕಾರ ವಹಿಸಿಕೊಂಡಿರುವ SP ಸಸ್ಪೆಂಡು. ಗಲಾಟೆ ಆಗಿದ್ದು ಯಾವ ಕಾರಣಕ್ಕೆ? ವಾಲ್ಮೀಕಿ ಪ್ರತಿಮೆ ಅನಾವರಣಗೊಳಿಸುವ ವಿಷಯದ ಬ್ಯಾನರ್ ಬಗ್ಗೆ ಗಲಾಟೆ ಆಗಿದ್ದು. ವಾಲ್ಮೀಕಿ ಪ್ರತಿಮೆ, ಇದೇ ವಾಲ್ಮೀಕಿ ಹೆಸರಿನಲ್ಲಿರುವ ಅಭಿವೃದ್ಧಿ ನಿಗಮದಲ್ಲಿ 180 ಕೋಟಿ ರೂಪಾಯಿ ಅವನು ದೇಬ್ಕೊಂಡು ಹೋಗ್ತಾನೆ. ಅದರಲ್ಲಿ ಅಧಿಕಾರಿಗಳ ಸಸ್ಪೆಂಡು, ಸಚಿವರು ಸೇಫ್. ಸಚಿವರು ರಾಜೀನಾಮೆ ಕೊಟ್ಟರು ವಿಪಕ್ಷಗಳ ಹೋರಾಟದ ಕಾರಣಕ್ಕೆ, ಬಟ್ ಸಸ್ಪೆಂಡ್ ಆಗಿ ಮನೇಲಿ ಕೂತ್ಕೊಂಡಿದ್ದು ಅಧಿಕಾರಿಗಳು. ಸಚಿವರು ಮತ್ತೆ ಕ್ಯಾಬಿನೆಟ್ ರೀಶಫಲ್, ಅವ್ರು ಮತ್ತೆ ಬರ್ತಾರೆ ಅವ್ರು ಕ್ಯಾಬಿನೆಟ್ಗೆ. RCB ಮ್ಯಾಚ್ ಗೆಲ್ತು ಅಂತ ಇಡೀ ಸರ್ಕಾರ ಓಡಾಡಿ, ಏನು ನಮ್ಮ ಮನೆ ಮಕ್ಕಳ ಮ್ಯಾಚ್ ಗೆದ್ದಂಗೆ, ಯಾವುದೋ ಕ್ಲಬ್ ಗೆದ್ದಿದ್ದ ಮ್ಯಾಚಿಗೆ ವಿಧಾನಸೌಧದ ಮೆಟ್ಲ ಮೇಲೆ ದೊಡ್ಡದೊಂದು ಪ್ರೋಗ್ರಾಮ್ ಮಾಡ್ತಾರೆ, ಕಾಲು ತುಳಿತಾಗಿ ಹುಡುಗರು ಸತ್ತೋಗ್ಬಿಡ್ತಾರೆ. ಅಧಿಕಾರಿಗಳ ಸಸ್ಪೆಂಡು, ಅಧಿಕಾರಿಗಳ ಮೇಲೆ ಆ್ಯಕ್ಷನ್.
ಅಲ್ಲಿ ಬೆಳಗಾವಿಯಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇರುತ್ತೆ, ಮುಖ್ಯಮಂತ್ರಿಗಳಿಗೆ ಮುಜುಗರ ಆಗುವ ಘೋಷಣೆಯನ್ನು ಯಾರೋ ಕೂಗಿದ್ರು, ಅಧಿಕಾರಿ ಕಪಾಳಕ್ಕೆ ಹೊಡೆಯೋಕೆ ಹೋಗ್ಬಿಟ್ರು. ಅಧಿಕಾರಿಗಳಾಗಿರುವುದರ ಏನು ದ ಪ್ರೈಸ್ ಯು ಪೇ ಫಾರ್ ಇಟ್ ಅಪವನ್ ನಿಜ್ಜೂರು ನೋಡಿದರೆ ಅನ್ನಿಸ್ತಾ ಇದೆ. ಲೋಕಾಯುಕ್ತದಿಂದ ಆವತ್ತಷ್ಟೇ ಟ್ರಾನ್ಸ್ಫರ್ ಆಗಿ ಬಳ್ಳಾರಿಗೆ ಬಂದವರು. ಒಬ್ಬ ಅಧಿಕಾರಿ ಒಂದು ಜಿಲ್ಲೆಗೆ ಬಂದರೆ, ಒಂದು ಪೊಲೀಸ್ ಸ್ಟೇಷನ್ನಿಗೆ ಬಂದರೆ ತನ್ನ ಲಿಮಿಟ್ಸ್ನಲ್ಲಿ ಏನೇನಿದೆ, ಏನು ಕತೆ ಅಂತ ಅರ್ಥ ಮಾಡ್ಕೊಳಕ್ಕಾರು ಒಂದಷ್ಟು ಟೈಮ್ ಬೇಕು ರೀ. ಅರ್ಥ ಮಾಡೋಕ್ಕೆ ಏನು ಪವನ್ ನಿಜ್ಜೂರಿಗೆ ಹೇಳಿದ್ರೆ 6 ತಿಂಗಳ ಮುಂಚೆ, 6 ತಿಂಗಳಾದಮೇಲೆ ನಾನು ಬಳ್ಳಾರಿಗೆ ಹಾಕ್ತೀವಪ್ಪ, ಚೆನ್ನಾಗಿ ಕೆಲಸ ಮಾಡಬೇಕು, ನೋಡ್ಕ ಆ ಜಿಲ್ಲೆನ ಅರ್ಥ ಮಾಡ್ಕ ಹೇಳಿದ್ರು ಅವ್ರಿಗೆ. ಅದು ಹೆಂಗೋ ಏನೋ ಬಂದರು, ಟ್ರಾನ್ಸ್ಫರ್ ಆಗಿ ಬ್ಯಾಡ್ ಟೈಮ್ 24 ಗಂಟೆಯಲ್ಲಿ ಸಸ್ಪೆಂಡ್. 24 ಗಂಟೆನೂ ಅಲ್ಲ, 6 ರಿಂದ 8 ತಾಸಾಗಿತ್ತು. 26 ಜನ ಅರೆಸ್ಟ್ ಈಗ ಈ ಕೇಸ್ನಲ್ಲಿ. 26 ಜನರ ಪಟ್ಟಿ ನೋಡಿದ್ರೆ ಅವ್ರನ್ನ ಕರ್ಕೊಂಬಂದು ಇಲ್ಲಿ ಏನು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ದಾರೆ. ಯಾಕಂದರೆ ಜನಪ್ರತಿನಿಧಿಗಳು ಇರುವ ಪ್ರಕರಣದಲ್ಲಿ ಆರೋಪಿಗಳಾಗಿರುವ ಕಾರಣಕ್ಕೆ. ಬಟ್ ಜನಪ್ರತಿನಿಧಿಗಳು ಯಾರಾದರೂ ಅರೆಸ್ಟಾ? ನಾ BJP ಅವರು ಕಾಂಗ್ರೆಸ್ನವರು ಅಂತ ಹೇಳ್ತಾ ಇಲ್ಲ. ಇಲ್ಲಿ ಜನಾರ್ದನ್ ರೆಡ್ಡಿಯೂ ಜನಪ್ರತಿನಿಧಿ, ಭರತ್ ರೆಡ್ಡಿಯೂ ಜನಪ್ರತಿನಿಧಿ. ಯಾರನ್ನಾರು ಮುಟ್ತಾರ? ಜನಾರ್ದನ್ ರೆಡ್ಡಿ ಅವರ ಜೊತೆ ಶ್ರೀರಾಮುಲು ಇದ್ದರು, ಭರತ್ ರೆಡ್ಡಿ ಜೊತೆ ಸತೀಶ್ ರೆಡ್ಡಿ ಇದ್ದರು, ಯಾರನ್ನಾರು ಮುಟ್ತಾರ? ಇಲ್ಲ. ಒಂದು ಕಡೆ ಅವ್ರನ್ನ ಮುಟ್ಟಿದ್ರೆ ಇನ್ನೊಂದು ಕಡೆ ಅವ್ರು ಎದ್ದು ಕೂತ್ಕೋತಾರೆ. ಒಂದು ಕಡೆ ಅವ್ರನ್ನ ಮುಟ್ಟಿದ್ರೆ ಇನ್ನೊಂದು ಕಡೆ ಅವ್ರು ಎದ್ದು ಕೂತ್ಕೋತಾರೆ. ಭರತ್ ರೆಡ್ಡಿ, ಸತೀಶ್ ರೆಡ್ಡಿ ಅವ್ರನ್ನೆಲ್ಲ ಮುಟ್ಟೋದು ಬಿಟ್ಟುಬಿಡಿ. ಸತೀಶ್ ರೆಡ್ಡಿಯನ್ನು ಮುಟ್ಟುವ ಅನಿವಾರ್ಯತೆ ಪೊಲೀಸರಿಗೆ ಇವತ್ತಲ್ಲ ನಾಳೆ ಬರುತ್ತೆ, ನೆನಪಿಟ್ಕೊಳ್ಳಿ. ಇದು ಹೆಂಗಿದೆ ಕೇಸು ಅಂದರೆ, ಸಂಜೆ ನಟರಾಜಗೌಡರು ವಾದ ಮಾಡ್ತಾಯಿದ್ರು. ಯಾವ ಗನ್ಮ್ಯಾನು ಚರಣ್ ಸಿಂಗ್ ಅಂತ ಹೆಸರಾತಂದು, ಆತನ ಬಂದೂಕಿನಿಂದ ಗುಂಡು ಹಾರಿದೆಯಾದ್ದರಿಂದ ಆತನನ್ನು ಅರೆಸ್ಟ್ ಮಾಡಲಾಗಿದೆ. ಸತೀಶ್ ರೆಡ್ಡಿನ ಯಾಕೆ ಅರೆಸ್ಟ್ ಮಾಡಬೇಕು, ಭರತ್ ರೆಡ್ಡಿನ ಯಾಕೆ ಅರೆಸ್ಟ್ ಮಾಡಬೇಕು ಅನ್ನೋ ಪ್ರಶ್ನೆ ಕೇಳ್ತಾ ಇದ್ರು. ಚರಣ್ಜಿತ್ ಸಿಂಗು, ರಾಜಶೇಖರನ್ಗೂ ಚರಣ್ಜಿತ್ ಸಿಂಗಿಗೂ ಏನಾದ್ರು ವೈರತ್ವ ಇತ್ತಾ, ದ್ವೇಷ ಇತ್ತಾ, ಏನಿತ್ತು? ಅನೈತಿಕ ಸಂಬಂಧದ ಕಾರಣಕ್ಕಾಗಿ ಕೊಲೆ, ಆಸ್ತಿ ವಿಷಯದ ಕಲಹದಲ್ಲಿ ಕೊಲೆ ಏನ್ರಿತ್ತಾ? ಅಲ್ಲೆಲ್ಲೋ ಪಂಜಾಬಿನ ಈ ಚರಣ್ ಸಿಂಗು ಬಳ್ಳಾರಿಗೆ ಬಂದಿದ್ದು ಯಾಕ್ರಿ? ಯಾಕೆ ಬಂದಿದ್ದು ಬಳ್ಳಾರಿಗೆ? ಹೋಗಲಿ, ಕಾಂಗ್ರೆಸ್ ಕಾರ್ಡ್ ಹೋಲ್ಡ್ರ ಅಥವಾ BJP ಕಾರ್ಡ್ ಹೋಲ್ಡ್ರ? ಚರಣ್ ಸಿಂಗು, ಆತನ ಹತ್ರ ಒಂದು ಗನ್ ಲೈಸೆನ್ಸ್ ಇತ್ತು, ಗನ್ ಇತ್ತು, ನೋಡೋದಕ್ಕೆ ಹಟ್ಟ ಇದ್ದ. ತಿಂಗಳ ಸಂಬಳದಲ್ಲಿ ನಾನು ಯಾವುದಾದ್ರೂ ದೊಡ್ಡ ಮನುಷ್ಯನ ಜೊತೆ ಓಡಾಡಿದ್ರೆ ಹೊಟ್ಟೆಪಾಡು ನಡೆಯುತ್ತೆ ಅಂತ ಆತನಿಗೆ ಅನ್ನಿಸ್ತು. ಅದು ಹೆಂಗೋ ಸತೀಶ್ ರೆಡ್ಡಿ ಕಾಂಟ್ಯಾಕ್ಟಿಗೆ ಏಜೆನ್ಸಿಗಳಿರ್ತವೆ, ಬಂದಾಯಿತ. ಆತ ಬರೀ ಗನ್ ಲೈಸೆನ್ಸ್ ಮತ್ತು ಗನ್ನನ್ನು ಹೊಂದಿರುವ ಒಬ್ಬ ಸರ್ದಾರ್ಜಿ ಮಾತ್ರ ಆಗಿದ್ದರೆ ಆ ಗಲಾಟೆಯಲ್ಲಿ ಯಾಕಿರ್ತಿದ್ದ ಆತ? ಯಾಕಿರ್ತಿದ್ದ? ಸತೀಶ್ ರೆಡ್ಡಿ ಗನ್ಮ್ಯಾನ್ ಅಂತ ತಾನೇ ಬಂದಿದ್ದು. ಈಗ ಗನ್ಮ್ಯಾನನ್ನು ಅರೆಸ್ಟ್ ಮಾಡಿ ಮುಗಿಸ್ಬಿಡ್ತೀರಾ? ನಾಳೆ ದಿವಸ ಯಾವನು ಸುಪಾರಿ ಕೊಟ್ಟವನು ಕಟ್ಕೊಂಡು ಏನು ಮಾಡ್ತೀರಿ? ಅವ್ರೇನು ಕೊಂದಿದಾರ? ಅವ್ರ ಕೈಗೇನು ರಕ್ತ ಅಂಟಿದೆಯಾ? ಘಟನೆ ನಡೆದ ಸ್ಥಳದಲ್ಲಿದ್ರ? ಮರ್ಡರ್ ಮಾಡಿದವ್ರು ಅರೆಸ್ಟ್ ಮಾಡಿ ಅಂತಂದರೆ ಮಾಡ್ಬಿಡೋದು. ಹಂಗೆ ಪ್ರಶ್ನೆಗಳು ಹೇಳ್ತಾವೆ ನಾಳೆ ದಿನ. ಗೊತ್ತಿಲ್ಲ ಇದನ್ನ ಎಲ್ಲೆಲ್ಲಿಗೆ ತಗೊಂಡೋಗಿ ನಿಲ್ಲಿಸ್ತಾರೋ. 2 ಪೋಸ್ಟ್ ಮಾರ್ಟಮ್ ವಿಷಯ ಸಿದ್ದರಾಮಯ್ಯನವರು ಗೊತ್ತಿಲ್ವಂತೆ, ಮುಖ್ಯಮಂತ್ರಿಗಳಿಗೆ ಗೊತ್ತಿರಬೇಕು ಅಂತೇನು ಹೇಳ್ತಿಲ್ಲ. ಅವ್ರು ಹೇಳಿದ್ದನ್ನು ಹೇಳಿದೆ ಅಷ್ಟೇ. ನನಗೆ ಗೊತ್ತಿಲ್ಲ ಅಂತಂದರು. ಸಮರ್ಥವಾಗಿ ಪೊಲೀಸರು ತನಿಖೆ ಮಾಡ್ತಿದ್ದಾರೆ ಅಂದರು. ಸತೀಶ್ ಜಾರಕಿಹೊಳಿ ಅವರು, ಪ್ರದೀಪ್ ಈಶ್ವರ್ ಇನ್ನೂ ಒಂದು ಮಾತು ಹೇಳಿದ್ರು. ಅವರು ಭರತ್ ರೆಡ್ಡಿ ಹಂಗೆ ಯಾಕೆ ಮಾತಾಡಿದ್ರು ಅಂತ, ರಕ್ತಾಭಿಷೇಕದ ಮಾತಾಡ್ತಾರೆ ಭರತ್ ರೆಡ್ಡಿ. ಬಳ್ಳಾರಿಯ ಶಾಸಕರು ರಕ್ತಾಭಿಷೇಕ ಮಾಡುವ ಮಾತಾಡ್ತಾರೆ. ಇನ್ನೂ ಏನೇನಾದ್ರು ಬಳ್ಳಾರಿ ಮನಸ್ಸು ಮಾಡಿದರೆ ಏನೋ ಮಾಡಿಬಿಡ್ತಿದ್ವಿ ನಾವು ಎಲ್ಲ ಮಾತಾಡಿದ್ರು. ಹಂಗೆ ಯಾಕ್ರಿ ಮಾತಾಡಬೇಕಾಗಿತ್ತು ಅಂತ ಪ್ರದೀಪ್ ಈಶ್ವರ್ ಅವ್ರನ್ನ ಕೇಳಿದ್ರೆ, ಕಾರ್ಯಕರ್ತರನ್ನು ಕಳ್ಕೊಂಡ ಸಿಟ್ಟಿನಲ್ಲಿದ್ದಾರೆ, ಅದಕ್ಕೆ ಮಾತಾಡಿದ್ದಾರೆ ಅಂತ. ಕಾರ್ಯಕರ್ತರನ್ನು ಕಳೆದುಕೊಂಡ ಸಿಟ್ಟಿನಲ್ಲಿದ್ದಾರೆ, ಆ ಕಾರಣಕ್ಕಾಗಿ ಮಾತನಾಡಿದರೂ ನಡೆಯುತ್ತೆ, ಗುಂಡು ಹೊಡೆದರೂ ನಡೆಯುತ್ತೆ, ನಡೀಲಿ. ಒಂದೇನಾಯ್ತಪ್ಪ, ಇನ್ನೊಂದು ಕಡೆಯಿಂದ ನೋಡಿದ್ರೆ ಅಣ್ಣ ತಮ್ಮಂದ್ರೆ ಈ ಗಲಾಟೆ ಒಂದು ಮಾಡೋದು ಹಂಗಾಯ್ತು. ಅಣ್ಣ ತಮ್ಮಂದರು ಮತ್ತು ಆಪ್ತ ಮಿತ್ರರನ್ನು ಈ ಗಲಾಟೆ ಒಂದು ಮಾಡ್ತು. ಮೊನ್ನೆ ಪಾರ್ಟಿ ರೌಂಡ್ಸ್ನಲ್ಲಿ ಶ್ರೀರಾಮುಲು ಅವ್ರನ್ನ ಲೈವಿಗೆ ಕರೆದಿದ್ವಿ. ಶ್ರೀರಾಮುಲು ಅವ್ರಿಗೆ ಇದೇ ಪ್ರಶ್ನೆ ಕೇಳಿದೆ. ಅಂತೂ ಇಂತೂ ನೀವು ಈ ಗಲಾಟೆ ಕಾರಣಕ್ಕಾಗಿ ಮತ್ತೆ ಜನಾರ್ದನ್ ರೆಡ್ಡಿ ಅವ್ರ ಜೊತೆಗೆ ಹೋಗಿ ನಿಲ್ಲೋ ಹಂಗಾಯ್ತಲ್ಲ ಅಂತ ಮನಸ್ತಾಪ ಆಗಿತ್ತು ಸಂಡೂರು ಬೈ ಎಲೆಕ್ಷನ್ ಆದಮೇಲೆ. ಶ್ರೀರಾಮುಲು ಒಂದು ಮಾತು ಹೇಳಿದ್ರು. ಆವತ್ತೇ ಹೇಳಿದ್ದೆ ನಾನು ಜನಾರ್ದನ್ ರೆಡ್ಡಿಗೆ, ನಿನ್ನ ಸಂತೋಷದ ಸಮಯದಲ್ಲಿ ಬರ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ಬಟ್ ನಿನ್ನ ಕಷ್ಟ ಅಂತಿದ್ದಾಗ ನಿನ್ನ ಮನೆ ಹೊಸ್ತಿಲು ತುಳಿತೀನಿ ಅಂತ ಹೇಳಿದ್ದೆ. ಕಷ್ಟದಲ್ಲಿ ಅಣ್ಣ ಇದ್ದ, ಅದಕ್ಕೆ ಹೋಗಿದ್ದೀನಿ ನಾನು ಅಂತ. ಕಷ್ಟದಲ್ಲಿದ್ದ ಅಣ್ಣ, ನಾನು ಹೋಗಿದ್ದೀನಿ ಅಂತ. ಇವತ್ತು ನೋಡಿ ಕರುಣಾಕರ್ ರೆಡ್ಡಿ ಮನೆಗೆ ಬಂದರು. ತಮ್ಮನ ಮನೆಗೆ ಅಣ್ಣ ಬಂದದ್ದು 14 ವರ್ಷ ಆದಮೇಲೆ. ಜನಾರ್ದನ್ ರೆಡ್ಡಿ ಅವರ ಮಗಳ ಮದುವೆ ಕೂಡ ಕರುಣಾಕರ್ ರೆಡ್ಡಿ ಬಂದಿರಲಿಲ್ಲ.
ಜನಾರ್ದನ್ ರೆಡ್ಡಿ ಅವರು ಅರೆಸ್ಟ್ ಆಗಿ ಜೈಲಿಗೆ ಹೋದ ಮೇಲೆ 3 ಜನ ಅಣ್ಣ ತಮ್ಮಂದ್ರೆ ದಿಕ್ಕಿಗೊಬ್ಬೊಬ್ಬರಂಗೆ ಆಗ್ಬಿಟ್ಟಿದ್ರು. ಒಂದು ಕಡೆ ಸೋಮಶೇಖರ್ ರೆಡ್ಡಿ, ಇನ್ನೊಂದು ಕಡೆ ಕರುಣಾಕರ್ ರೆಡ್ಡಿ, ಮತ್ತೊಂದು ಕಡೆ ಜನಾರ್ದನ್ ರೆಡ್ಡಿ. ಈ ಗಲಾಟೆ ಆದಮೇಲೆ ಸೋಮಶೇಖರ್ ರೆಡ್ಡಿನೂ ಮನೆಗೆ ಬಂದರು, ಕರುಣಾಕರ್ ರೆಡ್ಡಿಯೂ ಮನೆಗೆ ಬಂದರು. ಒಂದು ಕಾಲದಲ್ಲಿ ಫ್ರೆಂಡ್ಶಿಪ್ ಡೇಗೆ ನಾವು ಸ್ಪೆಷಲ್ ಎಪಿಸೋಡ್ ಮಾಡ್ತಿದ್ವಿ. ಫ್ರೆಂಡ್ಶಿಪ್ ಹೆಂಗಿರಬೇಕು ಅಂದರೆ ಜನಾರ್ದನ್ ರೆಡ್ಡಿ ಶ್ರೀರಾಮುಲು ಇದ್ದಂಗೆ ಇರಬೇಕು ಅಂತ ಸ್ಪೆಷಲ್ ಎಪಿಸೋಡ್ ಮಾಡಿಸ್ತಿದ್ವಿ ನಾವು. ಹಾಗೆ ಇದ್ದಂಥ ಆಪ್ತ ಮಿತ್ರರು ದೂರ ಆಗಿದ್ದರು, ಮತ್ತೆ ಮನೆಗೆ ಬಂದಿದ್ದಾರೆ. ಗೊತ್ತಿಲ್ಲ, ಇದೊಂದು ಘಟನೆ ಒಂದು ಕಡೆ ಅಂಥ ಸ್ಥಿತಿ ತಂದಿಟ್ಟಿದೆ, ಇನ್ನೊಂದು ಕಡೆ ಈ ಸ್ಥಿತಿ ತಂದಿದೆ. ಕರುಣಾಕರ್ ರೆಡ್ಡಿ ಮಾತಾಡಿದ್ರು ನೋಡಿ ಇವತ್ತು. ಎಲ್ಲರಲ್ಲಿ ಇರ್ತವೆ, ನಮ್ಮ ಕೈ ಕರೆಕ್ಟ್ ಇರ್ತಾವ. ಘಟನೆ ಒಂದು ದುರದೃಷ್ಟಕರ ವಿಚಾರ ಅಲ್ಲ. ಯಾರೇ ಆಗಲಿ ಯಾರ ಮನೆ ಮೇಲೆ ಹೋಗಬಾರ್ದು. ನಾವಾಗಲಿ ಅವರಾಗಲಿ, ಒಬ್ಬ ಶಾಸಕರಾಗಿರಲಿ ಮಾಜಿ ಶಾಸಕರಾಗಿರಲಿ ಅವ್ರ ಮನೆಯವರೆಗೆ ಬರೋ ಅವಶ್ಯಕತೆ ಇದ್ದಿಲ್ಲ. ಬ್ಯಾನರು ತೆಗೆದ ಮೇಲೆ ಅವರು ಸುಮ್ಮನೆ ಆಗಬೇಕಾಗಿತ್ತು. ಆಗಿದ್ರೆ ಇಷ್ಟು ವಿಷಯ ಇಷ್ಟು ದೂರ ಬರ್ತಿದ್ದಿಲ್ಲಲ್ಲ ಇದು ವಿಚಾರ. ಜನರಿಗೆ ನಾವು ಮಾರ್ಗದರ್ಶನ ಆಗಬೇಕಾಗಲಿ, ನಮ್ಮನ್ನು ಜನ ತಪ್ಪಾಗಿ ತಿಳ್ಕೊಳ್ಳೋ ಅವಶ್ಯಕತೆಗೆ ನಾವು ಆ ಇದಕ್ಕೆ ಕೊಡಬಾರ್ದಲ್ಲ. ನಾವು ಒಬ್ಬೊಬ್ಬರು ಒಂದೇ ರೀತಿಯಲ್ಲಿ ಎಲ್ಲರೂ ಇರಲ್ಲಲ್ಲ. ನಡೆದಿರೋದು ತಪ್ಪಾಗಿ ಆಗಿರೋದ್ರಿಂದ ಆ ವಿಚಾರ ಅದು ಸರಿಯಾಗಬೇಕಾಗುತ್ತೆ. ಮುಂದೆ ಇಂಥ ಘಟನೆಗಳಾಗಬಾರ್ದು. ಅದರ ಜೊತೆಗೆ ನೋಡಿ, ಬಳ್ಳಾರಿಯಲ್ಲಿ 1ನೇ ತಾರೀಕು ಏನು ನಡೀತಲ್ಲ, ಆ ದೃಶ್ಯಗಳು ಶಾಶ್ವತವಾಗಿ ಉಳುಕುತ್ತವೆ. ನಾವು ಬಳ್ಳಾರಿಯಲ್ಲಿ ಹಿಂಗಾಗಿತ್ತು ಅಂತ ಮಾತಾಡ್ತೀವಿ ಕರ್ನಾಟಕದಲ್ಲಿರೋರು, ಹೊರಗಡೆಯವರು ಕರ್ನಾಟಕದಲ್ಲಿ ಹಿಂಗಾಗಿತ್ತು ಅಂತಾರೆ. ಈಗ ಉತ್ತರ ಪ್ರದೇಶದಲ್ಲಿ ಗೂಂಡಾಗರ್ದಿ ಬಗ್ಗೆ ನಾವು ಸುದ್ದಿ ಮಾಡೋದಿಲ್ವಾ? ಬಿಹಾರದಲ್ಲೂ ಹಂಗಿತ್ತಂತೆ ಹಿಂಗಿತ್ತಂತೆ ಹಿಂಗಿದೆಯಂತೆ ಹಂಗಿದೆಯಂತೆ ಅನ್ನೋದಿಲ್ವಾ? ಹಾಗೆ ಬಳ್ಳಾರಿಯಲ್ಲಿ 2 ಪಾರ್ಟಿಯವರು ಎದರ ಬದರ ನಿಂತ್ಕೊಂಡು ಸೊಂಟದಿಂದ ಗನ್ನೆ ತೆಗೆದು ಬಿಡ್ತಾರಪ್ಪ. ಶಾಶ್ವತವಾಗಿ ಉಳ್ಕೊಳ್ಳತ್ತಿದ್ದು. ಇಲ್ಲಿ ಜನಪ್ರತಿನಿಧಿಗಳಾದಂಥವರು ಕೇವಲ ಅಧಿಕೃತ ಪೊಲೀಸ್ ಗನ್ಮ್ಯಾನ್ಗಳನ್ನು ಇಟ್ಕೊಂಡಿದ್ದರೆ ಹಿಂಗಾಗ್ತಿರಲಿಲ್ಲ ಪರಿಸ್ಥಿತಿ, ಹಿಂಗಾಗ್ತಿರಲಿಲ್ಲ. ಇದು ಅತ್ಯುತ್ಸಾಹಿ ಪ್ರೈವೇಟ್ ಗನ್ಮ್ಯಾನ್ಗಳ ಕಾರಣಕ್ಕೆ ಈ ಮನುಷ್ಯ ಆಮೇಲೆ ಜನಾರ್ದನ್ ರೆಡ್ಡಿ ಅವರ ಮನೆ ಕಡೆ ಫೈರಿಂಗ್ ಮಾಡಿ ಏನು ನೋಡಿದ್ವಲ್ಲ ನಾವು, ಅದು ಪಿಸ್ಟಲಲ್ಲಿ ಮಾಡಿದ್ದು. ಪಿಸ್ಟಲು ರಿವಾಲ್ವರ್ ಕಾಣಿಸೋದಿಲ್ಲ ದೂರದಿಂದ, ಏನು ಸ್ಮಾಲ್ ಆರ್ಮಿಂದ ಮಾಡಿದ್ದದು. ಅದಕ್ಕಿಂತ ಮುಂಚೆ ನೋಡಿ ರೈಫಲ್ ಕೈಯಲ್ಲಿ ಗುರ್ಚರಣ್ ಸಿಂಗ್ ಅಂತ ಈತನ ಹೆಸರು. ಆ 12mm ಬೋರಿನ ಗನ್ ರೀ ಅದು. ಆತ ಮೇಲೆ ಹೊಡೆಯೋದನ್ನ ಏನಾದ್ರು ಎದುರಿಗೆ ಮಾಡಿದರೆ ಹತ್ತತ್ರ 3 ಜನ ನಿಂತ್ಕೊಂಡಿದ್ರೆ 3 ಜನರನ್ನು ದಾಟ್ಕೊಂಡು ಹೋಗುತ್ತದ್ರ ಗುಂಡು. ಇಂಥ ವೆಪನ್ಗಳನ್ನು ಇಟ್ಕೊಂಡು ಓಡಾಡ್ತಾರೆ ಇವರು ಬಳ್ಳಾರಿ ಅಂತ ಊರಿನಲ್ಲಿ, ಪ್ರೈವೇಟ್ ಗನ್ಮ್ಯಾನ್ಗಳು. ಇಂಥ ವೆಪನ್ಗಳನ್ನು ಇಟ್ಕೊಂಡು ಪ್ರಾಣ ರಕ್ಷಣೆ ಅನ್ನುವುದು ಪ್ರತಿಯೊಬ್ಬರಿಗಿರುವಂಥ ಅದು ಹಕ್ಕು. ಅದರ ಬಗ್ಗೆ ನಾನು ಇಲ್ಲ ಅನ್ನೋದಿಲ್ಲ. ಬಳ್ಳಾರಿಯ ಜನಪ್ರತಿನಿಧಿಗಳಿಗೆ ಅಥವಾ ಮಾಜಿ ಜನಪ್ರತಿನಿಧಿಗಳು ಯಾವನಿಗೂ ಪ್ರಾಣಕ್ಕೆ ಅಪಾಯ ಇದೆ ಅಂದರೆ ಅದನ್ನು ಹೋಮ್ ಡಿಪಾರ್ಟ್ಮೆಂಟಿಗೆ ಕನ್ವೆ ಮಾಡಿ ಕೊಡ್ರೆ ಆ ಗನ್ಮ್ಯಾನು ಅನ್ಬೇಕು. ಇಲ್ಲ ನಿಮ್ಮ ಪ್ರಾಣಕ್ಕೆ ಅಪಾಯ ಇಲ್ಲ ಅಂದರೆ ನಾನು ತಿಂಗಳಿಗೆ ಎಷ್ಟು ದುಡ್ಡು ಕೊಡ್ತೀನಿ ಗನ್ಮ್ಯಾನ್ ಕೊಡಿ ಅಂದರೆ ಕೊಡ್ತಾರೆ. ಅದು ಬಿಟ್ಟು ನೋಡ್ರಿ ಇದನ್ನು ಬಳ್ಳಾರಿ ಡೆಮೋಕ್ರಸಿ ಅನ್ನೋಕ್ಕಾಗತ್ತಾ? ಏನು ರಿಪಬ್ಲಿಕ್ ಇದು? ರೇಖಾಂತರ ನ್ಯೂಸ್ ಅವರಿಗೆ ಮತ್ತೊಮ್ಮೆ ಸ್ವಾಗತ. ಬೆಂಗಳೂರಿನ JJ ನಗರದಲ್ಲಿ, ಜಗಜೀವನ್ ರಾಮ್ ನಗರದಲ್ಲಿ ನಿನ್ನೆ ರಾತ್ರಿ ನಡೆದಂಥ ಒಂದು ಘಟನೆ. ಇದೇನು ಐಸೋಲೇಟೆಡ್ ಇನ್ಸಿಡೆಂಟು ಅಂತ ನನಗನ್ಸೋದಿಲ್ಲ. ಇವತ್ತು ನಾಳೆ ನಡೆದಿದೆ, ಮುಂದೆ ನಡೆಯೋದಿಲ್ಲ ಅಂತ ನನಗೇನು ಅನ್ಸೋದಿಲ್ಲ. ಈ ಓಂ ಶಕ್ತಿ ಮಾಲಾಧಾರಿಗಳು ಹೆಂಗೆ ಅಯ್ಯಪ್ಪ ಸ್ವಾಮಿಗೊಂದು ವೃತ ಇರುತ್ತೆ, ಮಾಲೆ ಹಾಕ್ಕೋತಾರೆ, ಇಂತಿಷ್ಟು ದಿವಸ ಇಂಥ ವೃತ ಅಂತ ಮಾಡ್ತಾರೆ, ಅದಾದ ನಂತರ ಮಾಲೆನ ವಿಸರ್ಜನೆ ಮಾಡ್ತಾರೆ. ಹಾಗೆ ಓಂ ಶಕ್ತಿಗೂ ಮಾಡ್ತಾರೆ. JJ ನಗರದಲ್ಲಿ ಓಂ ಶಕ್ತಿ ಮಾಲಾಧಾರಿಗಳಿದ್ದರು. ಅವರೊಂದು ಮೆರವಣಿಗೆ ಬರ್ತಾ ಇತ್ತು. ನಿನ್ನೆ ರಾತ್ರಿ ಇದು ಏಕಾಏಕಿ ಕಲ್ಲು ತೂರು ಬಂದವು. ಏಕಾಏಕಿ ಕಲ್ಲು. 21 ವರ್ಷದ ಅಕ್ಷಿತ ಅಂತ ಓಂ ಶಕ್ತಿ ಮಾಲಾಧಾರಿ ಅಕ್ಷಿತ ತಲೆಗೆ ಬಿತ್ತು ನೇರವಾಗಿ ಕಲ್ಲು. ಎಲ್ಲಿಂದ ಬಂತು? ಮುಸ್ಲಿಂ ಬಾಲಕರಿಂದ ಬಂತು. ಅದನ್ನು ಕ್ವಶನ್ ಮಾರ್ಕೆಟ್ ಹೇಳ್ತಾ ಇದ್ರು, ಕನ್ಫರ್ಮ್ ಅದೇನು ಅದರ ಬಗ್ಗೆ ಏನು ಎರಡೇ ಮಾತಿಲ್ಲ. 3 ಜನನ ಪೊಲೀಸರು ವಶಕ್ಕೂ ತಗೊಂಡಿದ್ದಾರೆ. ಬಾಲಕರು ಅಂತ ಯಾಕೆ ಹೇಳಿದೆ ಅಂದರೆ 18 ವರ್ಷ ತುಂಬದೆ ಹೋಗಿದ್ರೆ ಅಪ್ರಾಪ್ತರು, ಅವ್ರ ಹೆಸರಿಗೆ ಹೇಳಕ್ಕೆ ಬರೋದಿಲ್ಲ. 18 ವರ್ಷದ ಒಳಗಿನವರು ಅತ್ಯಾಚಾರ ಮಾಡಿದರು. ಅದೊಂದು ಜೋರು ವಾದ ಇದೆ. ಅತ್ಯಾಚಾರ ಮಾಡಬಲ್ಲ ವಯಸ್ಸು ತಲುಪಿದ್ದಾರೆ, ಬಟ್ 18 ದಾಟಿಲ್ಲ, ಆದ್ದರಿಂದ ಇವ್ರನ್ನ ಬಾಲಾಪರಾಧಿಗಳು ಅಂತ ಟ್ರೀಟ್ ಮಾಡೋದು ಹೆಂಗೆ ಅಂತ ಇಲ್ಲಿ ನೋಡಿದ್ವಿ. ಕಲ್ಲು ತೂರಲಾಗಿದೆ.
ಯಾಕೆ ಕಲ್ಲು ತೂರಿದ್ರು? ನನ್ನ ನಂಬಿಕೆಗೆ, ನನ್ನ ಶ್ರದ್ಧೆಗೆ ತದ್ವಿರುದ್ಧವಾದದ್ದು ಅಲ್ಲೇನೋ ನಡೀತಾ ಇದೆ ಅಂತ. ನಾಗಮಂಗಲದಲ್ಲಿ ಗಣೇಶನ ಮೆರವಣಿಗೆ ಮೇಲೆ ಯಾಕೆ ಕಲ್ಲು ಬಿತ್ತು? ನಮ್ಮ ನಂಬಿಕೆಗೆ ತದ್ವಿರುದ್ಧವಾದದ್ದೇನೋ ನಡೀತಾ ಇದೆ ಅಲ್ಲಿ ಅಂತ. ಮೂರ್ತಿ ಪೂಜೆ ನಡೀತಾ ಇದೆ. ಪರಮ ದಯಾಳವಾದ ಏಕದೇವನನ್ನು ಹೊರತುಪಡಿಸಿ ಇನ್ಯಾರ್ದು ಆರಾಧನೆ ನಡೀತಾ ಇದೆ. ಅದನ್ನ ಹೆಂಗೆ ಸಹಿಸ್ಕೊಳ್ಳೋಕ್ಕಾಗತ್ತೆ ಅನ್ನೋ ಕಾರಣಕ್ಕೆ ಬಿದ್ದಂಥ ಕಲ್ಲು. ಈಗ ಕೇಳಿದರೆ ಹೇಳ್ತಾರಂತವ್ರು, ಇಲ್ಲ ಆಟ ಆಡ್ತಾ ತೂರಿದ್ವಿ, ಅವ್ರ ಮೇಲೆ ಹೋಗಿ ಬಿದ್ದುಬಿಟ್ವು ಅಂತ. ಆಟ ಆಡ್ತಿದ್ರಂತೆ ಮಧ್ಯರಾತ್ರಿ ಹೊತ್ತಿನಲ್ಲಿ, ಆವಾಗ ಹೋಗಿ ಕಲ್ಲು ಬಿದ್ದುಬಿಡ್ತಂತೆ. ಈಗ ಆ 3 ಬಾಲಕರನ್ನು ವಶಕ್ಕೆ ಪಡೆಯಲಾಗಿದೆ. ನಾಗಮಂಗಲದಲ್ಲೂ ಒಂದಷ್ಟು ಜನರನ್ನು ವಶಕ್ಕೆ ಪಡೆಯಲಾಗಿತ್ತು. ಮೈಸೂರಿನಲ್ಲಿ ಗಲಾಟೆ ಆದಾಗ ಒಂದಷ್ಟು ಜನರನ್ನು ವಶಕ್ಕೆ ಪಡೆಯಲಾಗಿತ್ತು. ಇದು ಸಿಂಪ್ಟಮ್ಸ್ ಟ್ರೀಟ್ ಮಾಡೋದು ಅಂತಾರೆ ಇದಕ್ಕೆ. ಸಿಂಪ್ಟಮ್ಸ್ ಟ್ರೀಟ್ ಮಾಡೋದು. ಯಾಕೋ ನನ್ನ ಕೈ ನೋಯ್ತಾ ಇದೆ ಅಂದರೆ ಪೇನ್ ಕಿಲ್ಲರ್ ಕೊಟ್ಟು ಕಳಿಸೋದಪ್ಪ. ಕೈ ನೋವು ಹೋಯಿತು, ಬಟ್ ಕೈ ನೋವು ಯಾಕೆ ಬಂದಿತ್ತು ಅಂತ ತಪಾಸಣೆ ಮಾಡೋರು ಕರೆಕ್ಟ್ ಡಾಕ್ಟರ್ ಆತ. ಯಾಕೆ ಬಂತಿದ್ದು ಅಂತ. ಅದು ಟ್ರೀಟಿಂಗ್ ದ ರೂಟ್ ಕಾಸ್. ಅದು ನಮ್ಮ ದೇಶದಲ್ಲಿ ಸದ್ಯಕ್ಕೆ ನಡಿಬಹುದು ಅನ್ನುವ ಯಾವ ಲಕ್ಷಣವೂ ಕಾಣಿಸ್ತಾ ಇಲ್ಲ. ಮತ್ತೆ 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 ನಡೀತಾ ಇರುವ ಈ ರೀತಿಯ ಘಟನೆಗಳಿಗೆ ಒಂದು ಸಲ ಕಡಿವಾಣ ಹಾಕೋಣ, ವಾಟ್ ಈಸ್ ದ ರೂಟ್ ಕಾಸ್ ಆಫ್ ಇಟ್ ಅಂತ ಹೋಗುವ ಧೈರ್ಯ, ತಾಕತ್ತು, ಪೇಷನ್ಸು, ಇಚ್ಛಾಶಕ್ತಿ ಯಾರಿಗೂ ಇಲ್ಲ ಇಲ್ಲಿ. ಜೆ ನಗರದಲ್ಲಿ ಕಲ್ಲು ತೂರಲಾಯಿತು, ಕಲ್ಲು ತೂರಿದವರನ್ನು ಬಂಧಿಸಿದ್ದೇವೆ. ಅವರು ವಯಸ್ಕರಾಗಿದ್ದರೆ ಅವರ ಹೆಸರು ಹೇಳ್ತಾ ಇದ್ರು, ಈಗ ಅಪ್ರಾಪ್ತರಾಗಿರುವುದರಿಂದ ಹೆಸರು ಹೇಳೋದಿಲ್ಲ. ವಯಸ್ಕರಾಗಿದ್ದರೆ ಕರ್ಕೊಂಡೋಗಿ ಮ್ಯಾಜಿಸ್ಟ್ರೇಟ್ ಮುಂದೆ ಪ್ರೊಡ್ಯೂಸ್ ಮಾಡ್ತಾ ಇದ್ರು, ಈಗ ಇವ್ರನ್ನ ಬಾಲಾಪರಾಧಿಗಳ ಶಾಲೆಗೆ ಬಿಟ್ಟು ಬರ್ತಾರೆ, ರಿಮಾಂಡ್ ಹೋಮಿಗೆ ಬಿಟ್ಟು ಬರ್ತಾರೆ. ವಯಸ್ಕರಾಗಿದ್ದರೆ ತನಿಖೆ ನಡೆದು ಚಾರ್ಜ್ ಶೀಟ್ ಆಗ್ತಿತ್ತು, ಈಗ ಇವರ ವಿರುದ್ಧ ಬಾಲಾಪರಾಧಿಗಳ ಶಾಲೆಯಲ್ಲಿ, ಬಾಲಾಪರಾಧಿಗಳ ನ್ಯಾಯಾಲಯದಲ್ಲಿ ಒಂದು ವಿಚಾರಣೆ ನಡೆದು ಇನ್ನೊಂದು ತಿಂಗಳಿಗೂ 2 ತಿಂಗಳಿಗೂ ಹೊರಗೆ ಬಿಡ್ತಾರೆ ಅಷ್ಟೇ. ಇದ್ರ ಬಗ್ಗೆ ಅನೇಕರು ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ. ಮಕ್ಕಳು ಮಾಡಕ್ ಸಾಧ್ಯ ಇಲ್ಲ. 13 ವರ್ಷ 14 ವರ್ಷ ಹುಡುಗರು ಅಂತ 3 ಜನನ ಅರೆಸ್ಟ್ ಮಾಡಿದ್ದಾರೆ. ಸಣ್ಣ ಹುಡುಗರು ಮಾಡಿದ್ರು ತಪ್ಪು, ದೊಡ್ಡವ್ರು ಮಾಡಿದ್ರು ತಪ್ಪು, ಮೈನರ್ ಮಾಡಿದ್ರು ತಪ್ಪು, ದೊಡ್ಡವ್ರು ಮಾಡಿದ್ರು ತಪ್ಪು. ಅದಕ್ಕೆ ನಾನು DCPಗೆ ಹೇಳಿದ್ದೀನಿ, ಅದು ಹಿಂದೆ ಮಕ್ಕಳು ಹಿಂದೆ ಯಾರನ್ನ ಇರ್ಬೋದು ನನಗೆ ಅನಿಸ್ತಾ ಇದೆ, ದಯಮಾಡಿ ತನಿಖೆ ಮಾಡಿ ಅಂತ DCPಗೂ ಸೂಚನೆಯನ್ನು ಕೊಟ್ಟಿದ್ದೀವಿ. ಯಾರಿಗೂ ಇಂಥ ಅವಕಾಶ ಮಾಡೋಕ್ಕೆ ಬಿಡಲ್ಲ. ಯಾರು ಮಾಡಿದ್ರು ತಪ್ಪೋದು, ಸಣ್ಣ ಮಕ್ಕಳು ಮಾಡಿದ್ರು ತಪ್ಪು, ದೊಡ್ಡ ಮಕ್ಕಳು ಮಾಡಿದ್ರು ತಪ್ಪದು. ಆದಮೇಲೆ ಏನು ಕಾನೂನು ಕ್ರಮ ತೊಗೊಳ್ಬೇಕು ಕಾನೂನು ಕ್ರಮ ತೊಗೊಳ್ತೀವಿ. ಯಾರೋ ಸಣ್ಣ ಮಕ್ಕಳು ಮಾಡಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ, ಸಣ್ಣ ಮಕ್ಕಳು ಮಾಡೋದು ತಪ್ಪೇ. ಇನ್ನು ಮುಂದೆ ಈ ಥರ ಆಗ್ಕೂಡುದು. ಈ ಥರ ನನ್ನ ಕ್ಷೇತ್ರದಲ್ಲಿ ನಾನು 2008 MLA ಆದಮೇಲೆ ಒಂದು ಸಣ್ಣ ಇನ್ಸಿಡೆಂಟ್ ಆಗೋಕ್ಕೆ ನಾನು ಕೊಟ್ಟಿಲ್ಲ. ಒಂದು ಸಣ್ಣ ಇನ್ಸಿಡೆಂಟ್ ಆಗಲ್ಲ, ನನ್ನ ಗಮನಕ್ಕೂ ತರಲ್ಲ. ಹಂಗೇನಾರು ಆದರೆ ಅವರವರೇ ಬಗೆಹರಿಸ್ಕೊತಾರೆ. ಚಾಮರಾಜಪೇಟಲ್ಲಿ ಒಂದು ಸಣ್ಣ ಇನ್ಸಿಡೆಂಟ್ ಆಗೋಕ್ಕೆ ನಾವು ಬಿಟ್ಟಿಲ್ಲ, ಮುಂದೆನೂ ಬಿಡಲ್ಲ. ನಾವು ಯಾರಿದ್ರು ತಪ್ಪೆ ಅಂತ ಹೇಳ್ತಲ್ವ ನಾವು, ನಮ್ಮಲ್ಲ ಅದಾಗಬಾರ್ದಾಗಿದ್ದೇನೆ. ಗಾಂಜಾ ಜಾಸ್ತಿ ಆಗ್ತದೆ ಇಲ್ಲ, ಕಂಟ್ರೋಲ್ ಮಾಡಬೇಕು. ನೀವು ಹೇಳ್ತಾರೆ ಸರಿ, ಅದು ಮಾಡಬೇಕು. ಇನ್ನು ಮುಂದೆ ಇದು ಆಗ್ಕೊಡ್ದು. ನಾವು ಈ ಥರ ಘಟನೆ ಆಗಬಾರ್ದಾಗಿದ್ದು ಘಟನೆ ಆಗಿದೆ, ಇನ್ನು ಮುಂದೆ ಘಟನೆ ಆದಂಗೆ ನೋಡ್ಕೊಬೇಕು ನಾವು. ಅಲ್ಲಿ ಅಯ್ಯಪ್ಪ ಸ್ವಾಮಿ ಮೆರವಣಿಗೆ ಮೇಲೆ ಕಲ್ಲು ಹೊಡಿತಾರೆ, ಗಣಪತಿ ಮೆರವಣಿಗೆ ಮೇಲೆ ಕಲ್ಲು ಹೊಡಿತಾರೆ. ಅಂದರೆ ಇದನ್ನೆಲ್ಲ ಎಷ್ಟು ದಿನ ಸಹಿಸ್ಕೋಬೇಕು? 80% ಹಿಂದೂಗಳು ಇರುವ ಕಡೆಗಳಲ್ಲೇ ಹಿಂಗಾದರೆ ಇನ್ನು ಬಾಂಗ್ಲಾದೇಶದಲ್ಲಿ, ಪಾಕಿಸ್ತಾನದಲ್ಲಿ ಹಿಂದೂಗಳ ಪರಿಸ್ಥಿತಿ ಏನಿರ್ಬೋದು ಯೋಚನೆ ಮಾಡಿ, ನೀವು ಕಲ್ಪನೆ ಮಾಡ್ಕೊಳ್ಳಿ. ಇಲ್ಲಿ ಸಿದ್ದರಾಮಯ್ಯನವರು ರಾಮನ ಹೆಸರು ಇರುವಂಥ ಮುಖ್ಯಮಂತ್ರಿ, ಶಿವನ ಹೆಸರು ಉಪಮುಖ್ಯಮಂತ್ರಿ, ಆದರೆ ಇಲ್ಲಿ ಶಿವನ ಪೂಜೆ ಮಾಡಂಗೂ ಇಲ್ಲ, ರಾಮನ ಪೂಜೆ ಮಾಡಂಗೂ ಇಲ್ಲ. ಯಾಕೆ ಹಿಂಗೆ ಅಂತ ಹೇಳೋದಕ್ಕೆ ಬೂತ್ ಕನ್ನಡಿ ಬೇಕಾಗಿಲ್ಲ. 5 ಜನ ಚಿಕ್ಕ ಹುಡುಗರು, 17 ವರ್ಷ 15 ವರ್ಷದ ಹುಡುಗರು, ಅವರು ಓಂ ಶಕ್ತಿ ಪೂಜೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕಲ್ಲು ಎಸ್ತಿದ್ದಾರೆ. ಅವ್ರನ್ನೆಲ್ಲ ಸೆಕ್ಯೂರ್ ಮಾಡಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ. ಅದೇ ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ತಗೊಳ್ತೀವಿ. ಯಾಕೆಂದ್ರೆ ಈಗ ಅವರು 17, 15, 16 ವರ್ಷದವರು, ಅವರಿಗೆ ಎನ್ಕ್ವೈರಿ ಮಾಡಿ ಯಾರು ಪ್ರಚೋದನೆ ಮಾಡಿದ್ದಾರೆ ಅಥವಾ ಹೇಗಾಗಿದೆ ಅನ್ನೋದನ್ನೆಲ್ಲ ತಿಳ್ಕೊಂಡು ಆಮೇಲೆ ಕ್ರಮ ತಗೊಳ್ತೀವಿ. ನಿಜವಾಗ್ಲೂ ಹೇಳ್ತೀನಿ, ಹಿಂದೂಗಳು ನೆನ್ನೆ ತಾಳ್ಮೆ ತೋರಿಸಿಲ್ಲ ಅಂದರೆ ರಾತ್ರಿಯೆಲ್ಲ ಅನಾಹುತ ಆಗಿರೋದು, ಬೆಂಕಿ ಆಗಿರೋದು, ಕಲ್ಲು ತೂರಾಟ ಆಗಿರೋದು, ವಾಹನಕ್ಕೆ ಬೆಂಕಿ, ಮನೆಗೆ ಬೆಂಕಿ, ಜನರ ಮಧ್ಯದಲ್ಲಿದ್ದಾಗೆ ಸಾವು ನೋವು ಸಿಕ್ಕಾಪಟ್ಟೆ ಆಗಿರೋದು. ಅಲ್ಲಿಗೆ ಮೊದಲನಾಗಿ ಚಾಮರಾಜಪೇಟೆಗೆ ಅಪರಾಧ ಮುಕ್ತ ಮತ್ತು ಅಪರಾಧಿಗಳು ಮುಕ್ತ ಮಾಡಬೇಕಾಗಿರೋದು ಭಾಳ ಮುಖ್ಯ. ಯಾಕೆಂದರೆ ಬೆಂಗಳೂರು ಸಿಟಿಲಿ ಹಿಂದೆ ಭಾಳ ಕೆಟ್ಟ ಇತಿಹಾಸ ಇತ್ತು. ಈ ಭಾಗಕ್ಕೆ, ಈ ಜೆ ನಗರ್ಗೆ ಕಮ್ಯುನಲ್ ಗಲಾಟೆ ಆಗ್ತವೆ. 20 ವರ್ಷದಿಂದ ಅವರು ಶಾಸಕರಾಗಿದ್ದಾರೆ. ರಸ್ತೆ ಕಂಡೀಷನ್ ನೋಡಿ, ಲೋಕಲ್ ಕಂಡೀಷನ್ ನೋಡಿ, ವಿಶೇಷವಾಗಿ ಈ ರಾಯಪುರಮು, ಚಲವಾದಿ ರಾಜಕೀಯ ಆರೋಪ ಪ್ರತ್ಯಾರೋಪಗಳು ನಡೀತಾ ಇರ್ತವೆ. ಜಮೀರ್ ಅಹಮದ್ ಖಾನ್ ಅವರೊಂದು ಮಾತು ಹೇಳಿದ್ರಲ್ಲ, ಇವ್ರ ಹಿಂದೆ ಯಾರೋ ಇದ್ದಾರೆ ಅಂತ ಅವ್ರಿಗೂ ಅನ್ನಿಸ್ತಾ ಇದೆಯಂತೆ. 3 ಬಾಲಕರನ್ನೇನೋ ವಶಕ್ಕೆ ಪಡೆಯಲಾಗಿದೆಯಲ್ಲ, ಅವರ ಹಿಂದೆ ಯಾರೋ ಇದ್ದಾರೆ ಅಂತ ಅವ್ರಿಗೂ ಅನ್ನಿಸ್ತಾ ಇದೆಯಂತೆ ಜಮೀರ್ ಅಹಮದ್ ಖಾನ್ ಅವ್ರಿಗೆ. ಯಾರೋ ಇರುವುದರ ಬಗ್ಗೆ ಏನು ಯೋಚನೆ ಮಾಡಬೇಕಾಗಿಲ್ಲ ರೀ. ದೇ ಆರ್ ಪೀಪಲ್.
ಏನಿದೆ ಇದರ ಹಿಂದೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕು. ಏನಿದೆ ಇದರ ಹಿಂದೆ? ಒಂದು ಅಸಹಿಷ್ಣು ಸಿದ್ಧಾಂತ ಅಲ್ವಾ? ಅಸಹಿಷ್ಣು ಸಿದ್ಧಾಂತ. ನನ್ನ ದಾರಿಯೇ ಪರಮ ಸತ್ಯ, ಉಳಿದದ್ದೆಲ್ಲ ಕಂಡಮ್ನೆಬಲ್ ಅನ್ನುವ ಸಿದ್ಧಾಂತದ ಕಾರಣಕ್ಕಾಗಿ ಈ ಕಲ್ಲುಗಳು ಬೀಳ್ತಾವಪ್ಪ. ಮೊನ್ನೆ ಯಾವುದೋ ಕನ್ನಡದಲ್ಲ, ಹಿಂದಿ ಸೀರಿಯಲ್ ನಟಿನೋ, ಪೂರ್ತಿ ಓದೋಕ್ಕಾಗಲಿಲ್ಲ ನನಗೆ, ಈ ಸೀರಿಯಲ್ ನಟಿನೋ ಸಿನಿಮಾ ಆ್ಯಕ್ಟ್ರಸ್ಸು ಒಂದು ಶಿವನ ದೇವಸ್ಥಾನಕ್ಕೆ ಹೋಗಿ ಫೋಟೋ ಹಾಕಿದ್ರು. ನನಗೆ ತುಂಬ ಶಾಂತಿ ಸಿಕ್ತು ಅನ್ನೋ ಥರದ್ದು. ಆಕೆಯ ವಿರುದ್ಧ ಇನ್ನೊಬ್ಬ ಫತ್ವ ಹೊರಡಿಸ್ಬಿಟ್ಟ. ಹೆಂಗೆ ಹೋದೆ ನೀನು ಆ ದೇವಸ್ಥಾನಕ್ಕೆ ಅಂತ? ಹೆಂಗೆ ಹೋದೆ ನೀನು ಆ ದೇವಸ್ಥಾನಕ್ಕೆ? ಫತ್ವ. ನಾಳೆ ದಿವಸ ಮೊಹರಂ ಹಬ್ಬದಲ್ಲಿ ಯಾರೋ ಒಬ್ಬ ಹಿಂದೂ ಅಲ್ಲಿ ಹೋಗಿ ಮೊಹರಂನ ದೇವರುಗಳಿಗೆ ನಡೆದುಕೊಂಡ್ರೆ ಹಿಂದೂ ಸಮಾಜನೂ ಹಾಗೆ ಮಾಡುತ್ತೆ. ಬಾಯಿಗೆ ಬಂದಂಗೆ ಬೈತಾರೆ ಆತನಿಗೆ, ಬಾಯಿಗೆ ಬಂದಂಗೆ ಬೈದು ಬಿಡ್ತಾರೆ. ಈ ಥರದ ಘಟನೆಗಳು ನಡಿಬಾರ್ದು ಅಂದರೆ ಯಾವನು ಮೊಹರಂಗೆ ಆ ರೀತಿ ನಡೆದುಕೊಂಡನೋ ಆತನನ್ನು ಕರೆಸಿ ಒಂದು ದೇವಸ್ಥಾನದಲ್ಲಿ ಸನ್ಮಾನ ಮಾಡಿ. ಅಯ್ಯಪ್ಪ ಸ್ವಾಮಿ ಮಾಲಾಧಾರಿ ಮುಸ್ಲಿಂ ಅಂತ ಯಾವುದೊಂದು ಸುದ್ದಿ ಪೇಪರ್ನಲ್ಲಿ ಸ್ಕ್ರೀನ್ಶಾಟ್ ನೋಡಿದೆ ನಾನು. ಇದರಲ್ಲಿ ಏನು ಪ್ಯಾಲೇಸ್ ಗ್ರೌಂಡ್ನಲ್ಲಿ ಮೊಹಮ್ಮದ್ ಪೈಗಂಬರ್ ಹುಟ್ಟುಹಬ್ಬದ ಕಾರ್ಯಕ್ರಮ ಆಯ್ತಲ್ಲ, ಅಂಥ ಕಾರ್ಯಕ್ರಮದ ವೇದಿಕೆಯ ಮೇಲೆ ಕರೆದು ಅಂಥವ್ರನ್ನ ಸನ್ಮಾನ ಮಾಡಿ. ಭಾವೈಕ್ಯತೆ ಅಂದರೆ ನಿಂದು ಕಣಯ್ಯ ಅಂತ. ಅಕ್ಕಪಕ್ಕದಲ್ಲಿ ಮುಸ್ಲಿಂ ಆಚರಣೆಯನ್ನು ಮಾಡುವ ಮೂಲಕ ಭಾವೈಕ್ಯತೆಯನ್ನು ಮೆರೆದಂಥವನು, ಹಿಂದೂ ಆಚರಣೆಯನ್ನು ಮಾಡುವ ಮೂಲಕ ಭಾವೈಕ್ಯತೆಯನ್ನು ಮೆರೆದಂಥವನು ಒಂದು ಹಿಂದೂ ಸಮಾಜೋತ್ಸವದಲ್ಲಿ ಒಂದು ಸನ್ಮಾನ, ಈದ್ ಉಲ್ ಫಿತರ್ನ ವೇದಿಕೆಯ ಮೇಲೆ ಒಂದು ಸನ್ಮಾನ ಆದರೆ ಯಾಕಾಗೋದಿಲ್ಲ? ಇದು ಯಾಕಾಗೋದಿಲ್ಲ ಅಂತೀನಿ ನಾನು. ಇಲ್ಲ, ಅದೆಲ್ಲ ಸಾಧ್ಯ ಇಲ್ಲ. ಉಡುಪಿ ಮಠದಲ್ಲಿ ಇಫ್ತಾರ್ ಕೂಟ ನಡೀಬೇಕು, ಮಸೀದಿ ಎದುರಿಗೆ ಮೆರವಣಿಗೆ, ಅಯ್ಯಪ್ಪ ಸ್ವಾಮಿದು ಓಂ ಶಕ್ತಿದು ಮೆರವಣಿಗೆ ಹೋಗಬಾರ್ದು. ಈ ದೇಶದಲ್ಲಿ ಜಾತ್ಯತೀತತೆ ಕಾಪಾಡುವ ಹೊಣೆಗಾರಿಕೆಯನ್ನು ಕೆಲವರ ಮೇಲೆ ಹೊರಿಸಿ ಉಳಿದವರು ತಮ್ಮ ತಮ್ಮ ಧರ್ಮ ತಮ್ಮ ತಮ್ಮ ನಂಬಿಕೆಗಳನ್ನು ಪಾಲನೆ ಮಾಡಿಕೊಂಡು ಹೋಗೋದಕ್ಕೆ ಅಡ್ಡಿ ಇಲ್ಲ. ಇದಕ್ಕೆ ಸಂವಿಧಾನ ಅವಕಾಶ ಕೊಟ್ಟಿದೆ ಅನ್ನೋ ಕಾರಣಕ್ಕೆ ಇಂಥ ಘಟನೆಗಳಾಗೋದು. ಇಲ್ಲಿ ವ್ಯಕ್ತಿಗಳ ಮೇಲಲ್ರಿ ಕ್ರಮ ಆಗಬೇಕಾಗಿರೋದು, ವ್ಯಕ್ತಿಗಳ ಮೇಲಲ್ಲ. ಅಸಹಿಷ್ಣು ಸಿದ್ಧಾಂತಗಳನ್ನು, ನಂಬಿಕೆಗಳನ್ನು ಪ್ರಶ್ನೆ ಮಾಡುವ, ಬದಲಿಸುವ ಕೆಲಸ ಆಗಬೇಕಾಗಿದೆ. ಅಸಹಿಷ್ಣು ಸಿದ್ಧಾಂತಗಳನ್ನು ಹಿಂಗೆ ಮಾತಾಡಿದ್ರು ಕೋಮೋದಿಗಳನ್ನು ಅನ್ಸ್ಕೊಂಡ್ಬಿಡ್ತಾರೆ. ದುರಂತ ನಮ್ಮ ದೇಶದಲ್ಲಿ. ಅದು ಸದ್ಯಕ್ಕಾಗುವ ಲಕ್ಷಣ ನನಗೇನು ಕಾಣಿಸ್ತಾ ಇಲ್ಲ. ಸದ್ಯಕ್ಕಾಗುವ ಲಕ್ಷಣ ನನಗೇನು ಕಾಣಿಸ್ತಾ ಇಲ್ಲ. ಇಲ್ಲ, ನಾನು ಹೇಳ್ತಾ ಇದ್ದೀನಿ ಕೇಳಿ, ನಾಳೆ ದಿವಸ ಯಾವ್ದಾದ್ರು ನಾನು ಕಳಿಸ್ತೀನಪ್ಪ, ಅಯ್ಯಪ್ಪ ಸ್ವಾಮಿಯ ಮಾಲೆ ಹಾಕ್ಕೊಂಡು 40 ದಿವಸದಿಂದ ಆತ ಏನೋ ಪೂಜೆ ಮಾಡ್ತಿದ್ದಾನಂತೆ, ಮುಸ್ಲಿಂ ಯುವಕ. ನಾಳೆ ಕರೆದೊಂದು ಮಸೀದಿಯಲ್ಲಿ ನಿನ್ನದು ಕಣಯ್ಯ ಭಾವೈಕ್ಯತೆ, ಇದು ಹೋಗಬೇಕಾದ ದಾರಿ ಅಂತ ಒಂದು ಸನ್ಮಾನ ಮಾಡಿ ನೋಡೋಣ. ಒಂದು 100 ಹಿಂದೂ ಕುಟುಂಬಗಳ ಪಟ್ಟಿ ನಾನು ಕೊಡ್ತೀನಿ, ಮೊಹರಂಗೆ ಹಂಗೆ ನಡ್ಕೋತಾರವರು. ನಾಳೆ ದಿವಸ ಇದು ಮಾದರಿ ಅಂತ ಒಂದು ಸನ್ಮಾನ ಮಾಡಿ ನೋಡೋಣ. ಆಗತ್ತಾ? ಆಗೋದಿಲ್ಲ. ಗೊತ್ತಿದ್ರೆ ಹಣೆ ಬರ ನಮಗೆ. ಮುಂದಿನ ಸುದ್ದಿಗೆ ಹೋಗೋಣ. ನಾಳೆ ಸಿದ್ದರಾಮಯ್ಯನವರ ರಾಜಕೀಯ ಬದುಕಿನಲ್ಲಿ ತುಂಬ ಇಂಪಾರ್ಟೆಂಟ್ ದಿನ. ದೇವರಾಜ್ ಅರಸು ಅವರ ಸಾಧನೆಯನ್ನು ಸರಿಗಟ್ತಾರವರು. ಅತಿ ಹೆಚ್ಚು ಅವಧಿಗೆ, ಅತಿ ಹೆಚ್ಚು ದಿನ, ವರ್ಷ, ತಿಂಗಳು, ವಾರ ಮುಖ್ಯಮಂತ್ರಿ ಸ್ಥಾನದಲ್ಲಿದ್ದಂಥ ರೆಕಾರ್ಡು ಇಲ್ಲಿ ತನಕ, ಇವತ್ತಿನ ತನಕ ದೇವರಾಜ್ ಅರಸು ಅವ್ರ ಹೆಸರಲ್ಲಿದೆ. ನಾಳೆಯಿಂದ 2 ಹೆಸರು ಬರುತ್ತೆ, ದೇವರಾಜ್ ಅರಸು ಅವರು ಮತ್ತು ಸಿದ್ದರಾಮಯ್ಯನವರು. ನಾಡಿದ್ದು ಅತಿ ಹೆಚ್ಚು ಅವಧಿಗೆ ಮುಖ್ಯಮಂತ್ರಿ ಆಗಿದ್ದ ರೆಕಾರ್ಡು ಸಿದ್ದರಾಮಯ್ಯನವ್ರ ಹೆಸರಿಗಾಗತ್ತೆ. ಸಿದ್ದರಾಮಯ್ಯನವರು ಆ ಸಂತೋಷದಲ್ಲಿ ಮಾತಾಡಿದ್ರು ಮೈಸೂರಿನಲ್ಲಿ. ಕೇಳಿಸ್ಕೊಳ್ಳಿ ಒಮ್ಮೆ. ಆಶೀರ್ವಾದದಿಂದ ನಾಳೆ ಆದರೆ ದೇವರಾಜ್ ಅರಸರವರು ಏನು ದೀರ್ಘಕಾಲ ಮುಖ್ಯಮಂತ್ರಿಯಾಗಿದ್ದರು ಅದನ್ನು ಸರಿಗಟ್ಟತಕ್ಕಂಥ ಕೆಲಸ ಆಗ್ತದೆ. ಒಂದೇನಪ್ಪ ಸಂತೋಷ ಅಂತಂದರೆ, ದೇವರಾಜ್ ಅರಸರವರು ಮೈಸೂರು ಜಿಲ್ಲೆಯವರು, ನಾನು ಮೈಸೂರು ಜಿಲ್ಲೆಯವರು. ನಿರೀಕ್ಷೆನೇ ಮಾಡಿರಲಿಲ್ಲ. ನಾನು ಚೀಫ್ ಮಿನಿಸ್ಟರ್ ಆಗ್ತೀನಿ ಅಂತಲೂ ಇಲ್ಲ, ಮಿನಿಸ್ಟರ್ ಆಗ್ತೀನಿ ಅಂತೂ ನಿರೀಕ್ಷೆ ಮಾಡಿರಲಿಲ್ಲ. MLA ಆಗಬೇಕು ಅಂತ ಅಂದ್ಕೊಂಡಿದ್ದೆ ಒಂದು ಸಾರಿ, ತಾಲೂಕು ಬೋರ್ಡ್ ಮೆಂಬರ್ ಆದಮೇಲೆ MLA ಆಗಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಈಗ 8 ಚುನಾವಣೆಗಳು ಗೆದ್ದಿದ್ದೀನಿ. ಅವರು ಸಾಮಾಜಿಕವಾಗಿ ಹಿಂದುಳಿದವರಲ್ಲ, ದೇವರಾಜ್ ಸಾಮಾಜಿಕವಾಗಿ ಮುಂದುವರೆದವರು ಅವರು. ಯಾಕಂದರೆ ಅರಸು ಇದೆಯಲ್ಲ, ರೂಲಿಂಗ್ ಕ್ಲಾಸ್, ನನಗೂ ಅವ್ರಿಗೂ ಕಂಪ್ಯಾರಿಸನ್ ಇಲ್ಲ. ನೋ ಕಂಪ್ಯಾರಿಸನ್ ಬಿಟ್ವೀನ್ ಮೀ ಆ್ಯಂಡ್ ದೇವರಾಜ್ ಅರಸು. ಸನ್ನಿವೇಶ ಬಂತು,
ನಾನು ದೀರ್ಘಕಾಲ ಮುಖ್ಯಮಂತ್ರಿ ಆಗಿದ್ದೀನಿ. ಜನರ ಆಶೀರ್ವಾದ ಇತ್ತು. ಜನರ ಆಶೀರ್ವಾದದಿಂದ ಇಲ್ಲಿವರೆಗೆ ಬಂದಿದ್ದೀನಿ. ಆ ಕಾಲ ಬೇರೆ ರಾಜಕಾರಣ, ಈ ಕಾಲ ಬೇರೆ, ಒಂದೊಂದು ಕಾಲಕ್ಕೆ ಬೇರೆ. 7 ವರ್ಷ 238 ದಿನ ಇವತ್ತಿಗೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನದಲ್ಲಿದ್ದು 2013ರಿಂದ 18 ತನಕದ ಮೊದಲನೇ ಅವಧಿ, 2023ರಿಂದ ಇವತ್ತಿನ ತನಕದ ಎರಡನೇ ಅವಧಿ. 7 ವರ್ಷ 238 ದಿನ. ದೇವರಾಜ ಅರಸು ಅವರು ಟೋಟಲ್ 7 ವರ್ಷ 239 ದಿನ ಮುಖ್ಯಮಂತ್ರಿಯಾಗಿದ್ದದ್ದು. ನಾಳೆ ಸಿದ್ದರಾಮಯ್ಯನವರಿಗೆ 7 ವರ್ಷ 239 ದಿವಸ ಆಗತ್ತೆ ಮುಖ್ಯಮಂತ್ರಿ ಸ್ಥಾನದಲ್ಲಿ. ಸಿದ್ದರಾಮಯ್ಯನವರು ಅತಿ ಹೆಚ್ಚು ಕಾಲ ಕರ್ನಾಟಕದ ಮುಖ್ಯಮಂತ್ರಿಯಾಗಿದ್ದಂಥ ವ್ಯಕ್ತಿ ಅಂತ ನಾಡಿದ್ದಿಗೆ ಅನ್ನಿಸ್ಕೊಳ್ತಾರೆ. 3ನೇ ಸ್ಥಾನ, 2ನೇ ಸ್ಥಾನಕ್ಕೆ ದೇವರಾಜ ಅರಸು ಅವರು ಹೋಗ್ತಾರೆ. 3ನೇ ಸ್ಥಾನದಲ್ಲಿ ನಿಜಲಿಂಗಪ್ಪನವರಿದ್ದಾರೆ, 7 ವರ್ಷ 175 ದಿನ. 4ನೇ ಸ್ಥಾನದಲ್ಲಿ ರಾಮಕೃಷ್ಣ ಹೆಗಡೆ ಅವರಿದ್ದಾರೆ, 5 ವರ್ಷ 216 ದಿನ. ಈ 4 ಜನ 2 ಟರ್ಮ್ ಸಿ ಎಂ ಆಗಿದ್ದರು. 4 ಜನ. 5ನೇ ಸ್ಥಾನದಲ್ಲಿ ಯಡಿಯೂರಪ್ಪನವರಿದ್ದಾರೆ. ಬಟ್ ಈ 5ನೇ ಸ್ಥಾನವನ್ನು ಅವರು 4 ಸಲ ಮುಖ್ಯಮಂತ್ರಿಯಾಗಿ 5ನೇ ಸ್ಥಾನ ಪಡೆದರು. 5 ವರ್ಷ 82 ದಿನ ಯಡಿಯೂರಪ್ಪನವರು ಟೋಟಲ್ ಮುಖ್ಯಮಂತ್ರಿ ಸ್ಥಾನದಲ್ಲಿದ್ದದ್ದು. ಉಳಿದವರೆಲ್ಲ 2 ಟರ್ಮಿಗೆ ಮುಖ್ಯಮಂತ್ರಿಯಾಗಿ ಈ ರೆಕಾರ್ಡ್ ಬರೆದಿದ್ದಾರೆ. ಯಡಿಯೂರಪ್ಪನವರು 4 ಸಲ ಮುಖ್ಯಮಂತ್ರಿಯಾಗಿ ಈ ರೆಕಾರ್ಡ್ ಬರೆದಿದ್ದಾರೆ. ಸಿದ್ದರಾಮಯ್ಯನವರ ರಾಜಕೀಯ ಬದುಕಿನಲ್ಲಿ ತುಂಬ ಮಹತ್ವದ ದಿನ ಅನ್ಡೌಟೆಡ್ಲಿ. ಏನು ಮಾಡ್ತಾರೆ ಹಂಗಿದ್ರೆ? ಏನು ಆಚರಣೆ ಮಾಡ್ತಿದ್ದಾರಾ? ಸಂಭ್ರಮಾಚರಣೆ ಮಾಡ್ತಿದ್ದಾರಾ? ಆ ಸಂತೋಷಕ್ಕೆ ಏನಾದರೂ ಅನೌನ್ಸ್ ಮಾಡ್ತಾರಾ? ಹೊಸ ಯೋಜನೆಗಳನ್ನು ಏನು ಮಾಡ್ತಾರೆ ಅಂದರೆ ಏನೂ ಮಾಡ್ತಿಲ್ಲ. ಅದು ಬಹುಶಃ ಸಿದ್ದರಾಮಯ್ಯನವ್ರಿಗೆ ಕೆಲವರು ಎಚ್ಚರಿಕೆ ಕೊಟ್ಟಿದ್ದಾರೆ. ನಾಯಕತ್ವ ಬದಲಾವಣೆ ಚರ್ಚೆಗಳ ಮಧ್ಯದಲ್ಲಿ ಇದನ್ನೇನೋ ದೊಡ್ಡದಾಗಿ ಸೆಲೆಬ್ರೇಟ್ ಮಾಡೋದಕ್ಕೆ ಹೋಗಿ ಇನ್ಯಾರಿಗೂ ಸುಮ್ಮನೆ ತಿಳಿದಂಗೆ ಆಗಬೇಕು, ಯಾಕೆ ಬೇಕು, ನಾರ್ಮಲಾಗಿ ಇರೋಣ ಅಂತೇನೋ ಹೇಳಿರ್ಬೇಕು. ಆ ರೀತಿಯಾಗಿರ್ತಾರೆ. ನಾಳೆ ಮೈಸೂರಿನಲ್ಲಿರ್ತಾರೆ. ಪೂರ್ವ ನಿಗದಿತ ಕಾರ್ಯಕ್ರಮಗಳಲ್ಲಿ ಸಿದ್ದರಾಮಯ್ಯನವರು ಭಾಗಿಯಾಗ್ತಾರೆ. ನಾಳೆ ಈ ನೆಲಮಂಗಲದ ಹತ್ರ ಏನೋ ಈ ಸಂತೋಷಕ್ಕೆ ಅಹಿಂದ ಯುವ ಪಡೆ, ಇಫ್ ಐ ಆಮ್ ನಾಟ್ ರಾಂಗ್, ಅವರೊಂದು ದೊಡ್ಡ ಬಾಡೂಟದ ಕಾರ್ಯಕ್ರಮ ಏರ್ಪಾಡು ಮಾಡಿದ್ದಾರೆ. 10,000 ಜನರಿಗೇನೋ ಬಾಡೂಟ ಹಾಕ್ತಾರಂತೆ. ನಾನು ಅಂದ್ಕೊಂಡಿದ್ದೆ ಸಿದ್ದರಾಮಯ್ಯನವ್ರು ಅಲ್ಲಿಗಾರು ಹೋಗಿ ಬರ್ತಾರ ಅಂತ. ಅಲ್ಲಿಗೆ ಕೂಡ ಅವ್ರು ಹೋಗ್ತಾ ಇಲ್ಲ. ಅವ್ರು ಬಂದು ಎಲ್ಲರೂ ಕರೆದಿದ್ದಾರೆ, ದೊಡ್ಡ ಲೀಡರ್ಸ್ಗಳನ್ನ ಕರೆದಿದ್ದಾರೆ. ಮುಂದಿನ ಸುದ್ದಿಗೆ ಹೋಗೋಣ. ಬೀದರ್ KDP ಸಭೆಯಲ್ಲಿ BJP MLA, ಕಾಂಗ್ರೆಸ್ MLC ಕೈ ಹಚ್ಚಿ ಬಡದಾಡ್ಕೊಂಡಿದ್ದಾರೆ ಲಿಟ್ರಲಿ. ಎದುರಿಗೆ ಇದ್ದಂಥವರು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರು ಗಾಬರಿಯಾಗಿ ಕೂತ್ಕೊಂಡ್ಬಿಟ್ಟಿದ್ರು. ಅವ್ರು ಏನು ಮಾಡಬೇಕು ಅಂತ ಗಾಬರಿಯಾಗಿ ಕೂತ್ಕೊಂಡ್ಬಿಟ್ಟಿದ್ರು. BJP MLA ಸಿದ್ದು ಪಾಟೀಲ್ KDP ಸಭೆಯಲ್ಲಿ ಸರ್ಕಾರಿ ಜಾಗ ಒತ್ತುವರಿ ಮಾಡಿಕೊಂಡು ಅಕ್ರಮವಾಗಿ ಲೇಔಟ್ಗಳನ್ನು ಮಾಡಿಸಲಾಗ್ತಾ ಇದೆ ಅಂತ ಹೇಳಿದ್ರು. ಅದು ಕಾಂಗ್ರೆಸ್ MLC ಭೀಮರಾವ್ ಪಾಟೀಲ್ ಅವರಿಗೆ ವಿಪರೀತ ಸಿಟ್ಟು ತರಿಸ್ಬಿಡ್ತು. BJP MLA ತಮ್ಮ ಸ್ಥಾನದಲ್ಲಿ ತಾವು ಕುತ್ಕೊಂಡಿದ್ರು. ಇವರು MLC ಎದ್ದು ಬಂದುಬಿಟ್ರು ಅವರ ಸೀಟಿಗೆ. ನೋಡಿ ಅಲ್ಲಿ ಪೊಲೀಸ್ ಪಾಪ ಸತ್ನೋ ಬಿದ್ನೋ ಅಂತ ಓಡಿ ಬಂದರು ಅಲ್ಲಿ ತಡೆಯೋದಕ್ಕೆ. ನೋಡಿ ಅಲ್ಲಿ ಅರಣ್ಯ ಜಾಗದಲ್ಲಿ ಅಕ್ರಮವಾಗಿ ಲೇಔಟ್ಗಳನ್ನು ನಿರ್ಮಾಣ ಮಾಡಲಾಗ್ತಾ ಇದೆ ಅಂತ BJP MLA ಹೇಳಿದ್ದು. ಅವರ ಟಾರ್ಗೆಟ್ ಇದ್ದದ್ದು ಈ MLC ಮಗನೇ ಅಕ್ರಮ ಲೇಔಟ್ ಮಾಡ್ತಾ ಇರೋದು ಅಂತ ಆರೋಪ. ಅಂಥದ್ದು ಏನೂ ಆಗೇ ಇಲ್ಲ ಅಂತ MLC. ಅಲ್ಲಿ ಕೂತ್ಕೊಂಡು ಅದು ಯಾವುದಿದೆ ರೀ, ಸರ್ವೆ ಮಾಡಿಸಿ ತನಿಖೆ ಮಾಡಿಸಿ ಅಂದಿದ್ರೆ ಮುಗಿದೋಗಿರೋದಪ್ಪ. ಭೀಮರಾವ್ ಪಾಟೀಲ್ ಕಾಂಗ್ರೆಸ್ MLC, ಸಿದ್ದು BJP MLA. ಸಿದ್ದು ಪಾಟೀಲ್ ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ. ಸಾಮಾನ್ಯ ಸಭೆ ನಡೀತಾ ಇತ್ತು. ಆ ಒಂದು ಸಭೆಯಲ್ಲಿ ನಾವು ಲಾಸ್ಟ್ ಟೈಮ್ ಏನು ಮೀಟಿಂಗ್ನಲ್ಲಿ ಕ್ವಶನ್ ಕೇಳಿದ್ದೆವು, ಅದರ ಅನುಪಾಲನಾ ವರದಿ ಬಗ್ಗೆ ನಾವು ಮಾತಾಡ್ತಾ ಇದ್ದೆವು. ನಾನು ಅವ್ರಿಗೆ ಪ್ರಶ್ನೆ ಕೇಳಿದ್ದು, ಏನೊಂದು ಚಿಕ್ಕಪೇಟೆ ಸರ್ವೆ ನಂಬರ್ ಲೇಔಟ್ ಇದೆ, ಅದು ಕಾನೂನು ಬಾಹಿರವಾಗಿ ಮಾಡಿದ್ದಾರೆ. ಗೊತ್ತಾ, ಆ ಒಂದು ಸಿಖ್ ಸಮಾಜಕ್ಕೆ ಒಂದು ಟ್ರಸ್ಟಿಗೆ ಸೇರಿದದು ಭೂಮಿ ಇದೆ. ಆದರೆ ಅಲ್ಲಿ ಯಾರ್ಯಾರೋ ಬಂದು ಅದು ಪ್ರೈವೇಟಾಗಿ ಮಾರ್ತಾಯಿದ್ದರು. ಆ ಜನರಿಗೆ ಅನ್ಯಾಯ ಆಗ್ತಾಯಿದೆ ಅಂತ
ನಾನು ಪ್ರಶ್ನೆ ಮಾಡಿದೆ. ಅವ್ರದ್ದು ಎಲ್ಲಿ ಸೀಟ್ ಬಿಟ್ಟು ನನ್ನ ಸೀಟಿನ ಹತ್ರ ನನ್ನ ಕೈ ಮಾಡ್ಲಿಕ್ಕೆ ಬಿಟ್ಟಿರೋ ನಾನು ಸುಮ್ಮನೆ ಕುಂಡಿರ್ಬೇಕು. ಅವಾಗೆ ನನ್ನ ಸೆಲ್ಫ್ ಪ್ರೊಟೆಕ್ಷನ್ ನಾನು ಮಾಡ್ಕೋಬೇಕೇ ಅಲ್ಲ. ಅವರೇ ಬಂದು ಎದ್ದು ನೋಡಿದ್ರಲ್ಲ, ವಿಡಿಯೋದಲ್ಲಿ ಇದೆ ನೋಡಿ. ಅವ್ರ ಚೇರ್ಲಿಂದ ನಾ ಎಲ್ಲಿ ಚೇರ್ ಕುಂತೀನಿ ಅಲ್ಲೇ ಬಂದಿದ್ರು. ಅವಾಗ ನಾನು ಈ ಹುಮ್ನಾಬಾದ್ ಕ್ಷೇತ್ರದ ಶಾಸಕ ಆಗಿ ನೋಡಿ ಅವ್ರ 3 ಅಣ್ಣ ತಮ್ಮರಿಗೆ ಜೀರ್ಣ ಆಗ್ತಾ ಇಲ್ಲ. ಯಾವಾಗಾರ ಏನೋ ಮಾಡಬೇಕು, ಅದಕ್ಕೆ ಜಗಳ ತೆಗಿಬೇಕು. ಇವತ್ತು ನಾವು ಜನಪ್ರತಿನಿಧಿಗಳು ಎಲ್ಲಿ ಅನ್ಯಾಯ ಆಗ್ತಾ ಇದೆ. ಪುಣ್ಯಕ್ಕೆ ಇವ್ರ ಹತ್ರ ಗನ್ಗಳು ಇರಲಿಲ್ಲ. ಇವರು ಪ್ರೈವೇಟ್ ಗನ್ಮ್ಯಾನ್ಗಳು ಇದ್ದಾರೋ ಇಲ್ಲೋ ಗೊತ್ತಿಲ್ಲ, ಗನ್ಮ್ಯಾನ್ಗಳನ್ನು ಕರ್ಕೊಂಡು ಹೋಗಿರಲಿಲ್ಲ. ಆದ್ದರಿಂದ ಪ್ರಾಣಗಿಣ ಯಾವುದು ಹೋಗಿಲ್ಲ. ಇಷ್ಟಕ್ಕೆ ನಿಲ್ಲಿ. ಮುಂದಿನ ಸುದ್ದಿಗೆ ಹೋಗೋಣ. ಇನ್ನು 2 ಸುದ್ದಿ ಇದೆ, ಒಂದು ನ್ಯಾಷನಲ್ ನ್ಯೂಸು, ಒಂದು ಇಂಟರ್ನ್ಯಾಷನಲ್ ನ್ಯೂಸು. 2020 ದೆಹಲಿ ಗಲಭೆ ಏನಿತ್ತಲ್ಲ, CAA NRCಯನ್ನು ವಿರೋಧಿಸಿ ಗಲಭೆ ನಡೆದು ಒಂದು 50-60 ಜನ ಸತ್ತೋಗಿದ್ರು ಆ ಗಲಭೆಯಲ್ಲಿ. ಆ ಪ್ರಕರಣದಲ್ಲಿ 5 ವರ್ಷದಿಂದ ಇನ್ನೂ ಅನೇಕ ಜನ ಜೈಲಿನಲ್ಲೇ ಇದ್ದಾರೆ. ಅತಿ ಹೆಚ್ಚು ಚರ್ಚೆ ಆಗೋದು ಶಾರ್ಜಿಲ್ ಇಮಾಮ್ ಮತ್ತು ಉಮರ್ ಖಾಲಿದ್ ಬಗ್ಗೆ. ಶಾರ್ಜಿಲ್ ಇಮಾಮ್ ಮತ್ತು ಉಮರ್ ಖಾಲಿದ್ ಬಗ್ಗೆ ಅತಿ ಹೆಚ್ಚು ಚರ್ಚೆ ಆಗೋದು. ಇವರು ಸೇರಿದಂತೆ ಇನ್ನೂ ಕೆಲವರು ಜೈಲಿನಲ್ಲಿದ್ದಾರೆ. ಜೈಲಿನಲ್ಲಿರುವವರ ಪೈಕಿ 7 ಜನ ಜಾಮೀನಿಗೆ ಅಪ್ಲಿಕೇಶನ್ ಹಾಕ್ಕೊಂಡಿದ್ರು. 7 ಜನರ ಪೈಕಿ ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠ 5 ಜನರಿಗೆ ಜಾಮೀನು ಕೊಡ್ತು. ಇವರಿಬ್ಬರು ಜೈಲಿನಲ್ಲೇ ಮುಂದುವರಿಯಲಿ ಅಂತ ಹೇಳ್ತು. ಉಮರ್ ಖಾಲಿದ್ ಪರವಾಗಿ ನ್ಯೂಯಾರ್ಕಿನ ಮೇಯರ್ ಕೂಡ ಪತ್ರ ಬರೆದಿದ್ರು. ಪರವಾಗಿ ಅಲ್ಲ, ಉಮರ್ ಖಾಲಿದ್ಗೆ ಪತ್ರ, ಬ್ರದರ್ ವಿ ಆರ್ ವಿತ್ ಯು ಅಂತ, ನಾವು ನಿಮ್ಮ ಜೊತೆಗಿದ್ದೀವಿ ಅಂತ. ಅಮೇರಿಕದ 8 ಜನ ಸಂಸದರು ಪತ್ರ ಬರೆದಿದ್ದಾರೆ. ಇವರಿಬ್ಬರ ವಿಚಾರಣೆ ಹೆಂಗೆ ನಡೀತಾ ಇದೆ, ಆನೆಸ್ಟಾಗಿ ನಡೀತಿದೆಯಾ ನಡೆದಿಲ್ವಾ, ಇವರು ಭಯೋತ್ಪಾದಕ ಕೃತ್ಯದಲ್ಲಿ ಭಾಗವಹಿಸಿದ್ದಕ್ಕೇನೂ ಸಾಕ್ಷಿ ಇಲ್ಲ ಅಂತ. ಅಲ್ಲಿ ಹೋಗಿ ಇನ್ನೊಂದು ದೇಶದ ಅಧ್ಯಕ್ಷನನ್ನು ರಾತ್ರೋರಾತ್ರಿ ಆಪರೇಷನ್ ಮಾಡಿ ಹೊತ್ಕೊಂಬರುತ್ತೆ ಅಮೇರಿಕ, ನಮ್ಮ ದೇಶದಲ್ಲಿ ಡ್ರಗ್ಸ್ ಕಳಿಸ್ತಾ ಇದ್ರಿ ಅಂತ. ಈ ಅಣ್ಣಂದರು ಇವರ ಪೈಕಿ ಒಬ್ಬ ಚಿಕನ್ ನೆಕ್ ಏನು ಬರುತ್ತಲ್ಲ, ಭಾರತದ ನಕಾಶೆಯಲ್ಲಿ ಈಶಾನ್ಯ ಭಾರತ ಅಂತ ಕರಿತೀವಿ. ಈ ಕಡೆ ಪಶ್ಚಿಮ ಬಂಗಾಳದಿಂದ ಈಶಾನ್ಯ ಭಾರತವನ್ನು ಕನೆಕ್ಟ್ ಮಾಡುವ ಜಾಗ ಇದೆಯಲ್ಲ, ಅದು 11-12 ಕಿಲೋಮೀಟರ್ ಬರುತ್ತಷ್ಟೇ. ಅದು ಚಿಕನ್ ನೆಕ್ 22 ಕಿಲೋಮೀಟರ್ ಬರುತ್ತೆ, ಸಾರಿ, ಚಿಕನ್ ನೆಕ್. ಅದನ್ನು ಕತ್ತರಿಸ್ಬಿಡ್ಬೇಕು ಅಂದಿದ್ದಾಯ್ತಾ ಶಾರ್ಜಿಲ್ ಇಮಾಮ್ CAA NRC ಪ್ರೊಟೆಸ್ಟ್ನಲ್ಲಿ. ಅದು ನಮಗೆ ಅರ್ಥಾತ್ ಮುಸ್ಲಿಮರಿಗೆ ಸೇರಿದ ಜಾಗ, ಮುಸ್ಲಿಂ ಬಹುಸಂಖ್ಯಾತರಲ್ಲಿ. ಅಲ್ಲಿನ ರೈಲ್ವೆ ಹಳಿಗಳನ್ನು ಒಡೆದಾಕ್ಬಿಡಿ, ಮಿಲಿಟರಿ ಅವ್ರಿಗೇನು ಸಪ್ಲೈನೇ ಆಗೋದಿಲ್ಲ. ಆವಾಗ ಈಸಿಯಾಗಿ ಆ ಭಾಗವನ್ನು ವಶಪಡಿಸಿಕೊಂಡು ಬಿಡಬಹುದು ಅಂತ ಬಹಿರಂಗ ವೇದಿಕೆಯ ಮೇಲೆ ನಿಂತ್ಕೊಂಡು ಭಾಷಣ ಮಾಡಿದ್ದಾಯ್ತಾ. ಇನ್ನೊಬ್ಬ ಕಾಶ್ಮೀರದ ಮೇಲೆ ಭಾರತ ಅಕ್ರಮವಾಗಿ ಹಿಡಿತ ಸಾಧಿಸಿಕೊಂಡಿದೆ ಅಂತ ಹೇಳಿದವನು ಉಮರ್ ಖಾಲಿದ್. ಕಾಶ್ಮೀರದ ಮೇಲೆ ಅಕ್ರಮವಾಗಿ ಭಾರತ ಹಿಡಿತ ಸಾಧಿಸ್ಕೊಂಡಿದೆ ಅಂತ. ಭಾರತದ ಸಾರ್ವಭೌಮತೆಯ ವಿರುದ್ಧ ನೇರ ಸವಾಲಲ್ಲೇನ್ರಿ ಇದು. ಇದನ್ನು ಭಾಷಣದಲ್ಲಿರೋದು ನಾನು ಹೇಳ್ತಾ ಇದ್ದೀನಿ. ಚಾರ್ಜ್ ಶೀಟ್ನಲ್ಲಿ ಇವರು ಆ ಗಲಭೆಗೆ ಹೆಂಗೆ ಪ್ರೇರೇಪಣೆ ಕೊಟ್ಟರು ಅನ್ನುವ ವಿವರಗಳಿದ್ದಾವೆ. ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ, ಪ್ರಾಸಿಕ್ಯೂಷನ್ ಕೊಟ್ಟಿರುವ ಸಾಕ್ಷಿಗಳನ್ನು ನೋಡಿದರೆ ಇವರು ಗಲಭೆಯಲ್ಲಿ ಭಾಗಿಯಾಗಿದ್ದಾರೆ ಅನ್ನುವುದಕ್ಕೆ ಸಾಕಷ್ಟು ಸಾಕ್ಷ್ಯಗಳಿದ್ದಾವೆ ಅಂತ ನಮಗೆ ಕನ್ವಿನ್ಸ್ ಆಗ್ತಿದೆ ಅಂತ ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ ರೀ. ಇವರಿಬ್ಬರು ಮಾತಾಡಿದ್ದು ಕೇಳಿಸ್ಕೊಳ್ಳಿ. 2020ಯಲ್ಲಿ ಇಬ್ಬರು ಸಾಹೇಬರು ಜೈಲಿನಲ್ಲೇ ಮುಂದುವರಿಯಲಿ ಅಂತ ದ್ವಿಸದಸ್ಯ ಪೀಠ ಹೇಳಿದೆ. ನ್ಯಾಯಮೂರ್ತಿ ಅರವಿಂದ್ ಕುಮಾರ್ ಮತ್ತು NV ಅಂಜಾರಿಯಾ ಅವರನ್ನು ಒಳಗೊಂಡಂಥ ಪೀಠ ಇದು. ಸರ್ಕಾರದ ಪರವಾಗಿ, ಪೊಲೀಸರ ಪರವಾಗಿ ಸಾಲಿಸಿಟರ್ ಜನರಲ್ಗಳ, ಸರ್ಕಾರಿ ವಕೀಲರುಗಳ ವಾದ ಮಾಡ್ತಾರೆ. ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಮತ್ತು ಅಡಿಷನಲ್ ಸಾಲಿಸಿಟರ್ ಜನರಲ್ SV ರಾಜು ವಾದ ಮಂಡನೆ ಮಾಡಿದರು. ಇವರಿಗೆ ಜಾಮೀನು ಕೊಡಬೇಕು ಅಂತ ಕಪಿಲ್ ಸಿಬ್ಬಲ್, ಅಭಿಷೇಕ್ ಮನು ಸಿಂಘ್ವಿ, ಸಿದ್ಧಾರ್ಥ ದವೆ, ಸಲ್ಮಾನ್ ಖುರ್ಷಿದ್ ಮತ್ತು ಸಿದ್ಧಾರ್ಥ ಲೂತ್ರಾ ವಾದ ಮಾಡಿದರು. ಜಾಮೀನು ಕೊಡಬೇಕು ಇವರಿಗೆ ಅಂತ. ಎರಡೂ ಕಡೆಯ ವಾದವನ್ನು ಕೇಳಿದಂಥ ಸುಪ್ರೀಂ ಕೋರ್ಟು ಸ್ಪಷ್ಟವಾಗಿ ಹೇಳ್ತು, ಎಲ್ಲ ಆರೋಪಿಗಳನ್ನು ಒಂದೇ ಸಮನಾಗಿ ನೋಡೋದಕ್ಕೆ ಸಾಧ್ಯ ಇಲ್ಲ ಅಂತ. ಕೋರ್ಟ್ ಟ್ರಯಲ್ ತಡ ಆಗಿದೆ ಅನ್ನೋ ಕಾರಣಕ್ಕೆ ಬೇಲ್ ಕೊಡೋದಕ್ಕಾಗೋದಿಲ್ಲ. ರಾಷ್ಟ್ರೀಯ ಭದ್ರತೆಯ ವಿಷಯ ಬಂದಾಗ ಸ್ವಾತಂತ್ರ್ಯ ಅನ್ನುವ ಶಬ್ದದ ವ್ಯಾಖ್ಯೆ ಬದಲಾಗುತ್ತೆ. UAPA ಅಡಿಯಲ್ಲಿ ಅಪರಾಧ ಒಳಸಂಚಿಗೆ, ಕ್ರಿಮಿನಲ್ ಕಾನ್ಸ್ಪಿರಸಿಗೆ ಪೂರಕವಾದ ಸಾಕ್ಷ್ಯ ಇದೆ. 2020ರಲ್ಲಿ ನಡೆದ ಗಲಭೆಯಲ್ಲಿ 53 ಜನ ಸತ್ತೋಗಿದ್ದಾರೆ. ಕೆಲವು ಆರೋಪಿಗಳು ದೆಹಲಿ ಗಲಭೆಗೆ ಸ್ಪಷ್ಟವಾದ ಕುಮ್ಮಕ್ಕು ಕೊಟ್ಟಿದ್ದಾರೆ. ಉಮರ್ ಮತ್ತು ಶಾರ್ಜಿಲ್ ಇತರ ಆರೋಪಿಗಳಿಗಿಂತಲೂ ಪ್ರತ್ಯೇಕವಾಗಿ ಕಾಣಿಸ್ತಾರೆ. ಇವರಿಗೆ ಬೇಲ್ ನಿರಾಕರಿಸ್ತಾ ಇದ್ದೀವಿ. ಜಾಮೀನು ವಿಷಯದಲ್ಲಿ ಎಲ್ಲ ಆರೋಪಿಗಳನ್ನು ಸಮಾನವಾಗಿ ನೋಡೋದಕ್ಕಾಗೋದಿಲ್ಲ. ಉಳಿದ 5 ಜನರಿಗೆ ಬೇಲ್ ಕೊಡ್ತೀವಿ. ಕೋರ್ಟ್ಗೆ ಪೊಲೀಸರು ಕೊಟ್ಟ ಪ್ರಾಸಿಕ್ಯೂಷನ್ ಸಾಕ್ಷ್ಯವನ್ನು ನಿರ್ಲಕ್ಷ್ಯ ಮಾಡುವುದಕ್ಕಾಗೋದಿಲ್ಲ. ಈಗಾಗಲೇ ಪ್ರಾಸಿಕ್ಯೂಷನ್ನಿನ ದಾಖಲೆ ಆರೋಪಿಗಳನ್ನು ಸಾಬೀತುಪಡಿಸೋ ಹಂಗಿದೆ.
ಸುದೀರ್ಘವಾಗಿ, ಅಂದರೆ 5 ವರ್ಷದಿಂದ ಜೈಲಿನಲ್ಲಿದ್ದಾರೆ, ಈಗಾರು ಬೇಲ್ ಕೊಡಿ ಅನ್ನೋದು ಸರಿಯಾದ ವಾದ ಆಗೋದಿಲ್ಲ ಅಂತ ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠ ಹೇಳ್ತು. 2020 ಕೇಂದ್ರ ಸರ್ಕಾರ CAA NRCಯನ್ನು ತರೋದಕ್ಕೆ ಹೊರಡ್ತು, ಸಿಟಿಸನ್ಶಿಪ್ ಅಮೆಂಡ್ಮೆಂಟ್ ಆ್ಯಕ್ಟ್. ಒಂದು ರೌಂಡು ಈ ದೇಶದಲ್ಲಿರುವವರು ಈ ದೇಶದ ನಿಜವಾದ ನಾಗರಿಕರ, ನಿಜವಾದ ಪೌರರ ಅಂತ ಚೆಕ್ ಮಾಡ್ತೀವಿ ಅಂತ ಈ ಟೀಮು ಬೀದಿಗಿಳಿದು ಬಿಡ್ತು. ಮುಸ್ಲಿಮರನ್ನು ಅವರಿಗೆ ಪೌರತ್ವ ಕೊಡದೇ ಇರೋದಕ್ಕೆ ನೀವು ಈ ದೇಶದವರೇ ಅಲ್ಲ ಅಂತ ಪ್ರೂವ್ ಮಾಡೋದಕ್ಕೆ ತಂದಿರುವ ಕಾನೂನಿದು ಅಂತ. ಬಾಯಿ ಬಡ್ಕೊಂಡವ್ರು ಬಾಯಿ ಬಡ್ಕೊಂಡ್ರು, ಇದು ಯಾರ ಪೌರತ್ವವನ್ನು ಕಿತ್ತುಕೊಳ್ಳುವ ಕಾನೂನು ಅಲ್ಲ ಅಂತಂದರು. ಅದರ ಜೊತೆಗೆ ಅಕ್ಕಪಕ್ಕದ ನಮಗೆ ತಾಗಿಕೊಂಡಿರುವ ದೇಶಗಳಿದಾವಲ್ಲ, ಈಗ ಪಾಕಿಸ್ತಾನ ಇದೆ, ಅಫ್ಘಾನಿಸ್ತಾನ ಇದೆ. ಅವಾಗ ಭಾಳ ಜನ ಕೇಳಿದ್ರು ಅಫ್ಘಾನಿಸ್ತಾನ ಹೆಂಗ್ರಿ ಭಾರತಕ್ಕೆ ತಾಕ್ಕೊಂಡಿದೆ ಅಂತ. ಚಲ ಮ್ಯಾಪ್ ತೆಗೆದು ನೋಡಿ ಒಂದು ಸಲ, ಭಾರತದ ಮ್ಯಾಪ್ ತೆಗೆದು ನೋಡಿ. ಅಫ್ಘಾನಿಸ್ತಾನ, ಪಾಕಿಸ್ತಾನ, ಚೈನಾ, ಟಿಬೇಟು, ಬಾಂಗ್ಲಾದೇಶ, ಈ ದೇಶಗಳಲ್ಲಿನ ಅಲ್ಪಸಂಖ್ಯಾತರಿದ್ದಾರಲ್ಲ, ಅವರವರ ದೇಶದಲ್ಲಿನ ಅಲ್ಪಸಂಖ್ಯಾತರು, ಅವರು ಹಿಂದೂಗಳಿರ್ಬೋದು, ಸಿಖ್ಖರಿರ್ಬೋದು, ಪಾರ್ಸಿಗಳಿರ್ಬೋದು, ಅವರಿಗೆ ಜೈನರಿರ್ಬೋದು, ಭಾರತದಲ್ಲಿನ ಅಲ್ಲಿ ಧಾರ್ಮಿಕ ಪೀಡನೆಗೊಳಗಾಗಿ ಬಂದರೆ ನಮ್ಮಲ್ಲಿ ಪೌರತ್ವ ಕೊಡಬೇಕು ಅಂತ ಈ ಕಾನೂನು ಹೇಳ್ತಾ ಇತ್ತು. ಪೌರತ್ವ ಕೊಡುವ ಕಾನೂನು ಇದು, ಕಿತ್ಕೊಳ್ಳೋ ಕಾನೂನು ಅಲ್ಲ ಅಂತ ಏನು ಹೇಳಿದ್ರು ಕೇಳಲಿಲ್ಲ. ಅಲ್ಲಿ ದೆಹಲಿಯಲ್ಲಿ ದೊಡ್ಡದೊಂದು ತಿಂಗಳಾನುಗಟ್ಟಲೆ ಪ್ರತಿಭಟನೆ ಕೂತ್ಕೊಂಡ್ರು. ಆ ಪ್ರತಿಭಟನೆ ಹಿಂಸಾ ರೂಪಕ್ಕೆ ಹೋಗಿ 53 ಜನ ಸತ್ತು ಹೋಗ್ಬಿಟ್ರು. 53 ಜನ, 700 ಚಿಲ್ಲರೆ FIR ಮಾಡಿದರು ಪೊಲೀಸರು. ಇದರಲ್ಲಿ 1600ಕ್ಕೂ ಹೆಚ್ಚು ಜನರನ್ನು ಅರೆಸ್ಟ್ ಮಾಡಿದರು, 1600ಕ್ಕೂ ಹೆಚ್ಚು ಜನರನ್ನು. ಈಗ ಉಮರ್ ಖಾಲಿದ್ನನ್ನು ಯಾಕೆ ಜೈಲಲ್ಲಿ ಇಟ್ಟಿದ್ದೀರಿ, ಶಾರ್ಜಿಲ್ ಇಮಾಮ್ನನ್ನು ಇನ್ನೂ ಯಾಕೆ ಜೈಲಿನಲ್ಲಿ ಇಟ್ಟಿದ್ದೀರಿ ಅಂತ ಪೊಲೀಸರು ಪ್ರಬಲ ವಾದ ಮಂಡನೆ ಮಾಡಿದ್ದಾರೆ. ಇನ್ಯಾವುದಾದ್ರೂ ದೇಶದಲ್ಲಿ ನಿಂತ್ಕೊಂಡು ಈ ದೇಶನ ತುಂಡು ಮಾಡಿಬಿಡೋಣ ಬನ್ನಿ ಅಂತಂದಿದ್ರೆ ಏನು ಸಾರ್ವಜನಿಕ ಸನ್ಮಾನನ ಮಾಡಬೇಕಾಗ್ತಿತ್ತು, ಮಾಡ್ತಿದ್ರಾ? ಇನ್ಯಾವುದಾದ್ರೂ ದೇಶದಲ್ಲಿ ಶಾರ್ಜಿಲ್ ಇಮಾಮ್ ಮಾತಾಡ್ತಾನಲ್ಲ, ಚಿಕನ್ ನೆಕ್ಕನ್ನು ಕತ್ತರಿಸ್ಬಿಡ್ಬೇಕು ಅಂತ, ಅಸ್ಸಾಮನ್ನು ಭಾರತದಿಂದ ತುಂಡು ಮಾಡಿಬಿಡ್ಬೇಕು, ಮುಸ್ಲಿಂ ಮೆಜಾರಿಟಿ ಇದೆ ಇಲ್ಲಿ ಅಂತ. ಇನ್ಯಾವುದಾದ್ರೂ ದೇಶದಲ್ಲಿ ಆ ದೇಶದ ಸಾರ್ವಭೌಮತೆಯ ವಿರುದ್ಧ ಮಾತಾಡಿದ್ರೆ ವೇದಿಕೆ ಕರೆದು ಸನ್ಮಾನ ಮಾಡ್ತಿದ್ರಾ? ಅವ್ರ ತಂದೆ ಏನು ಕಮೆಂಟ್ ಮಾಡಲಿಲ್ಲ. ಪ್ರಿಯಾಂಕ ಖರ್ಗೆ ಅವರು ಟ್ವೀಟ್ ಮಾಡಿದಾರಂತೆ, ಇಲ್ಲಿ ನಮ್ಮ ಹಕ್ಕುಗಳಿಗಾಗಿ ಧ್ವನಿ ಎತ್ತಿದರೆ ಜೈಲು ಶಿಕ್ಷೆ ಆಗುತ್ತೆ. ಯಾರು ನಮ್ಮ ಹಕ್ಕುಗಳಿಗಾಗಿ ಧ್ವನಿ ಎತ್ತಿದ್ರು ಅಂತ ಅರ್ಥ ಆಗಲಿಲ್ಲ ನನಗೆ. ಯಾವ ಹಕ್ಕಿಗಾಗಿ ಧ್ವನಿ ಎತ್ತಿದ್ರು? ಚಿಕನ್ ನೆಕ್ಕನ್ನು ಕಟ್ ಮಾಡಿ ಈಶಾನ್ಯ ಭಾರತವನ್ನು ಭಾರತದಿಂದ ಬೇರ್ಪಡಿಸಿ ಬಿಡ್ತೀವಿ ಅನ್ನೋದು ನಮ್ಮ ಹಕ್ಕ. ಅದು ಬೇರ್ಪಡಿಸುವುದು ಹಕ್ಕ, ಮಾತನಾಡುವುದು ಹಕ್ಕ. ಕಾಶ್ಮೀರದ ಮೇಲೆ ಭಾರತ ಇಲ್ಲಿಗಲ್ ಆಕ್ಯುಪೇಷನ್ ಮಾಡ್ಕೊಂಡಿದೆ ಅಂತ ಹೇಳುವುದು ಹಕ್ಕು ಅಂತಾರ ಅದನ್ನ. ಇಲ್ಲಿ ನಮ್ಮ ಹಕ್ಕುಗಳಿಗಾಗಿ ಧ್ವನಿ ಎತ್ತಿದರೆ ಜೈಲು ಶಿಕ್ಷೆ ಆಗುತ್ತೆ, ಆದರೆ ಅತ್ಯಾಚಾರಿಗಳಿಗೆ ಸುಲಭವಾಗಿ ಜಾಮೀನು ದೊರೆಯುತ್ತದೆ. ಗುರ್ಮೀತ್ ರಾಮ್ ರಹೀಂ, ಬ್ರಿಜ್ಭೂಷಣ್ ಶರಣ್ ಸಿಂಗ್, ಕುಲ್ದೀಪ್ ಸಿಂಗ್ ಸೆಂಗಾರ್, ಆಸಾರಾಮ್ ಬಾಪುಗೆ ಜಾಮೀನು ಸಿಕ್ಕಿದೆ ಅಂತ. ಅವರಿಗೆ ಜಾಮೀನು ಸಿಕ್ಕಿರುವುದನ್ನು ಪ್ರಶ್ನಿಸುವ ಅಧಿಕಾರ ಎಲ್ಲರಿಗೂ ಇದೆ. ಈ ಕುಲ್ದೀಪ್ ಸಿಂಗ್ ಸೆಂಗಾರ್ಗೆ ಜಾಮೀನು ಸಿಕ್ಕಾಗ ನಾನೇ ಮಾತಾಡಿದ್ದೀನಿ ರೀ, ಜುಡಿಷಿಯರಿ ಬಗ್ಗೆ ಏನು ಮೆಸೇಜ್ ಹೋಗುತ್ತಿದ್ರಿಂದ ಅಂತ. ಸುಪ್ರೀಂ ಕೋರ್ಟ್ ಆ ಜಾಮೀನನ್ನು ನಿರಾಕರಿಸ್ತು. ಅಮೆರಿಕದ ಇಂಟರ್ಫಿಯರೆನ್ಸ್ ತುಂಬ ಇತ್ತು, ಅವರು ವೆನಿಜುವೆಲಾದ ಮಾತಾಡಬೇಕಾಗಿತ್ತು. ಐ ಆಮ್ ಸಾರಿ, ನಾಳೆ ಡೀಟೇಲಾಗಿ ಹೇಳ್ತೀನಿ ಅದನ್ನು. ವಿಚಿತ್ರ ಘಟನೆ. ಇದರೊಂದಿಗೆ ಇವತ್ತಿನ ನ್ಯೂಸ್ ಅವರು ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ ಸುವರ್ಣ ನ್ಯೂಸ್. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.